70 participants overall. So this brief instruction, I think everyone has joined. Today, as I am outside, so cannot share the shlokas with you. Within 10 to 15 minutes, I'll be reaching and I'll start to share the screen. Till then, if you anybody having photos of Ashtangradaya pages, please share as the sir begins the lecture. Okay. Thank you, everyone. Sir, I'll hand over the session to Dr. Sidram Gule, sir. Sir, please start the session. Okay. Thank you, Dr. Siddhasagar, and all the participants who are involved in this discussion of Ashtangradaya Sutrasthana Matra Shruti Adhyaya. Am I clearly audible? Yes, sir. It's audible, sir. Okay. So in the last two sessions, we have gone through the various points regarding the ahara, and then ajivana, amadosha, amadosha chikitsa. So in continuation with that, after visuchika chikitsa, it has been mentioned that whether it is a alasaka or whether it is a visuchika, in the very initial stages, when there is a very alpa agni is there, very little agni is there, where it is unable to do the paka of ahara that is being taken already, and amadoshas which are being there since days. So additional burden of giving medicine to such a condition which will further damage the situation, and it is unable to digest any of the three. That is anna, it is ajirna anna, then amadosha, and then the medicine which is being taken is not able to be digested by the agni. So it is wise to not to use the medicine in such an critical situation. So Acharya says ajirni no beshajam nishedhi. So in ajirni, that is prabhuta ajirni, when prabhuta ajirnata is there, so aushada is nisheda. The sutra says that tivrartirapi najirni pibet shulagnam aushadam amasanno analo nalam paktum doshaushadasanam nihanyadapi cha etesham vibramaha sahasa aturam tivrartirapi ajirni na pibet shulagnam aushadam na pibet. So ajirni tivrartirapi shulagnam aushadam na pibet. So tivra arti antandre shula, shula antandre illi upalakshana anta hartare, upalakshana andre kevala shula iddalli matra aushadi kodabardu anta artha hartare, hagalla ಇಲ್ಲಿ ವಿಸೂಚಿಕ ಲಕ್ಷಣಗಳನ್ನು ಹೇಳಬೇಕಾದ್ರೆ ಫಸ್ಟ್ಗೆ ಶೂಲ ಭ್ರಮಾನಾಹ ಕಂಪಸ್ತಂಭಾದಯೋ ಅನಿಲಾತ್ ಹಾಗೆ ಎಲ್ಲ ಲಕ್ಷಣಗಳನ್ನು ಹೇಳಿದೆ. ಸೊ ಆ ಎಲ್ಲ ಲಕ್ಷಣಗಳನ್ನ ಸೂಚಿಸುವ ಸಲುವಾಗಿ ಕೇವಲ ಅರ್ಥಿ ಅಥವಾ ಶೂಲ ಅನ್ನೋ ಶಬ್ದವನ್ನು ಉಪಯೋಗ ಮಾಡಿದೆ. ಸೊ ಅಂದ್ರೆ ಯಾವುದೇ ಲಕ್ಷಣ ಇರಲಿ, ಸೊ ಅಜೀರ್ಣ ಪ್ರಭೂತವಾಗಿರ್ಬೇಕಾದ್ರೆ ಅವು ಶೂಲಗ್ನ ಅಥವಾ ಅದಕ್ಕೆ ಉಪಯೋಗ ಆಗಿರ್ತಕ್ಕಂಥ ಯಾವುದೇ ಔಷಧಿಯನ್ನು ಕೂಡ ನಾವಿಲ್ಲಿ ಬಳಸಬಾರ್ದು ಅನ್ನೋದು ಇದರ ಉದ್ದೇಶ. ಸೊ ತೀವ್ರಾತಿರಪಿ, ತೀವ್ರಾತಿ ಅಂದ್ರೆ ತೀವ್ರ ಶೂಲ ಇದ್ದಾಗೂ, ತೀವ್ರ ವೇದನೆ ಇದ್ದಾಗೂ, ತೀವ್ರ ಪೀಡಾ ಇದ್ದಾಗ್ಯೂ ಕೂಡ ಶೂಲಗ್ನ ಅಥವಾ ಪೀಡಾಹರವಾಗಿರ್ತಕ್ಕಂಥ ಔಷಧಿಗಳನ್ನ ಬಳಸಬಾರ್ದು. ಅಂದ್ರೆ ಏನ್ ಅರ್ಥ ಆಯ್ತು ಇಲ್ಲಿ ಅರ್ಥಾಪತಿ ಮುಖಾಂತರ? ಅಲ್ಪ ಶೂಲ ಅಥವಾ ಅಲ್ಪ ಪೀಡಾ ಅಥವಾ ಪೀಡಾ ಇರದೇ ಇರಬೇಕಾದ್ರೆ ಕದಾಚಿತ್ ಉಪಯೋಗ ಮಾಡಲೇಬಾರ್ದು ಅಂತ ಅರ್ಥ. ಅವಶ್ಯಕತೆ ಇಲ್ಲ ಅಂದ್ರೆ ಇನ್ನು ಅತಿಯಾಗಿ ಅವಶ್ಯಕತೆ ಇದ್ದಾಗ್ಯೂ ಮಾತ್ರ ಶೂಲಗ್ನಾದಿ ಔಷಧಿಗಳು ಅತಿಯಾಗಿ ಅವಶ್ಯಕತೆ ಇದ್ದಾಗ್ಯೂ ಮಾತ್ರ ಔಷಧಿಯನ್ನ ಉಪಯೋಗ ಮಾಡಬಾರ್ದು ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಅಂದ್ರೆ ಎಷ್ಟು ನಿಷೇಧ ಔಷಧಿ ಸೇವನೆ ಅತ್ಯಂತ ಅಜೀರ್ಣ ಇರಬೇಕಾದ್ರೆ ಅಂತ ಅನ್ನೋದನ್ನ ಈ ವಾಕ್ಯದ ಮೂಲಕ ಹೇಳ್ತಾರೆ. ತೀವ್ರಾರ್ತಿರಪಿ ನಾಜೀರ್ಣಿ ಪಿಬೇತ್ ಶೂಲಗ್ನಂ ಔಷಧಂ. ತೀವ್ರಾರ್ತಿ, ತೀವ್ರ ವ್ಯಾಧಿ ಇದ್ದಾಗ್ಯೂ ಕೂಡ ಅಲ್ಲಿ ಔಷಧಿಯನ್ನ ಉಪಯೋಗ ಮಾಡಬಾರ್ದು ಅನ್ನೋ ಅರ್ಥದಲ್ಲಿ ಬರ್ತದೆ. ಆಮಸನ್ನೋ ಅನ್ನಲೋ ನ ಅಲಂ ಪಕ್ತು ದೋಷೌಷಧ ಅಶನ. ಯಾಕೆ ಪ್ರಯೋಗ ಮಾಡಬಾರ್ದು, ಅದಕ್ಕೆ ಸಮಾಧಾನ ಏನು ಅಂತಂದ್ರೆ ಆಮಸನ್ನೋ, ಆಮಸನ್ ಆಮ ಅಂದ್ರೆ ಸನ್ನ ಅಂತಂದ್ರೆ ಕ್ಷಪಣ, ಕ್ಷಪಣ ಅಂದ್ರೆ ಕ್ಷಯ ಆಗಿರ್ತದೆ. ಆಮದಿಂದಾಗಿ ಅಗ್ನಿ ಇಷ್ಟು ಕ್ಷಪಣ ಆಗಿರ್ತದೆ ಅಂದ್ರೆ
ಅನಲು, ಅನಲು ಅಂದ್ರೆ ಅಗ್ನಿ. ಸೊ ಆಮಸ್ ಅನ್ನೋ ಅನಲು, ಆಮದಿಂದ ಕ್ಷಪಿತವಾಗಿರ್ತಕ್ಕಂತ ಅಗ್ನಿ. ನ ಅಲಂ ಪಕ್ತುಂ, ನ ಅಲಂ ಅಂತಂದ್ರೆ ಸಮರ್ಥವಾಗಿಲ್ಲ ಅಂತ ಅರ್ಥ. ನ ಅಲಂ ಸಮರ್ಥವಾಗಿಲ್ಲ ಅಂತ ಅರ್ಥ. ಅಲಂ ಅಂದ್ರೆ ಸಮರ್ಥಂ. ಸೊ ನ ಅಲಂ ಅಂದ್ರೆ ಸಮರ್ಥವಾಗಿಲ್ಲ. ಏನಕ್ಕೆ ಸಮರ್ಥವಾಗಿಲ್ಲ? ಪಕ್ತುಂ ದೋಷ ಔಷಧ ಅಶನಂ. ಸೊ ದೋಷ ಔಷಧ ಅಶನಂ ಪಕ್ತುಂ ನ ಸಮರ್ಥಂ. ಸೊ ದೋಷ ಔಷಧಿಗಳು, ಪ್ರಯೋಗ ಮಾಡಿರ್ತಕ್ಕಂಥ ಔಷಧಿಗಳು ಮತ್ತು ತೆಗೆದುಕೊಂಡಿರ್ತಕ್ಕಂಥ ಆಹಾರ, ಈ ಮೂರನ್ನು ಪಾಕ ಮಾಡಲಿಕ್ಕೆ ಆ ಅಗ್ನಿ ಅಸಮರ್ಥವಾಗಿರೋದ್ರಿಂದ, ಯಾಕೆ ಅಸಮರ್ಥ ಆಯ್ತು ಅಂತಂದ್ರೆ ಆಮಸನ್ನು, ಆಮದಿಂದಾಗಿ ಕ್ಷಪಣವಾಗಿರ್ತಕ್ಕಂಥ ಅಗ್ನಿ. ಹಾಗಾಗಿ ಈ ಮೂರು ಎಂಟಿಟೀಸ್ ಅನ್ನ ಡೈಜೆಸ್ಟ್ ಮಾಡೋದು ಯಾವುದು ಅಂತಂದ್ರೆ ಅಗ್ನಿನೇ. ಸೊ ಹಾಗಾಗಿ ಅಗ್ನಿನೇ ಕಡಿಮೆ ಆಗಿರೋದ್ರಿಂದ, ಸೊ ಇಟ್ ವಿಲ್ ಬಿ ನಾಟ್ ಏಬಲ್ ಟು ಡೈಜೆಸ್ಟ್ ಆಲ್ ಆಫ್ ದೆಮ್ ವಿಚ್ ಆರ್ ಭೂರಿ ಇನ್ ನೇಚರ್. ಭೂರಿ ಮೀನ್ಸ್ ಸಿವಿಯರ್ ಇನ್ ನೇಚರ್. ಸೊ ನಿಹನ್ಯಾದ ಬಿಚ ಏತೇಷಾಂ ವಿಭ್ರಮ ಸಹಸ. ಸೊ ನಾಟ್ ಓನ್ಲಿ ಹಿ ಸೇಸ್ ದಟ್ ಇಟ್ ಈಸ್ ಬೀಂಗ್ ನಾಟ್ ಡೈಜೆಸ್ಟೆಡ್ ಬೈ ದಿ ಅಗ್ನಿ, ಅಂಡ್ ಇವನ್ ಇಫ್ ಯಟ್ ಆಲ್ ಯು ಯೂಸ್ ಇನ್ ಸಚ್ ಅನ್ ಸಿಚುವೇಶನ್ ನಿಹನ್ಯಾಯದ ಪಿಚ ಏತೇಷಾಮ್. ಏತೇಷಾಮ್ ಅಂದ್ರೆ ಆ ಔಷಧಿಗಳು ಪಾಕ ಆಗದೇ ಮತ್ತಷ್ಟು ಬೇರೆ ತೊಂದರೆಗಳನ್ನ, ಹೈಡ್ರೋಜೆನಿಕ್ ಅಂತ ಏನು ಹೇಳ್ತೀವಲ್ಲ, ಆ ಔಷಧಿಗಳಿಂದ ಮತ್ತೆ ಬೇರೆ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಉತ್ಪತ್ತಿ ಆಗ್ತವೆ. ಹಾಗಾಗಿ ನಿಹನ್ಯಾದ ಪಿಚ ಏತೇಷಾಮ್ ವಿಭ್ರಮ ಸಹಸ ಆತುರಂ. ಸಹಸ ಅಂದ್ರೆ ಇಮಿಡಿಯೇಟ್ ಆಗಿ ಅಥವಾ ಸ್ಪಾಂಟೇನಿಯಸ್ ಆಗಿ ಬೇರೆ ಬೇರೆ ತೊಂದರೆಗಳು ಅಥವಾ ಅಪಾಯಗಳು ಉತ್ಪತ್ತಿ ಆಗ್ಬಹುದು. ಹಾಗಾಗಿ ನ ಪಿಬೇತ್ ಶಿವಲಗ್ನಂ ಔಷಧಂ ಅಜೀರ್ಣಿ ಅಂತ ಅರ್ಥ. ಸೊ ಅತ್ಯಂತ ಅಜೀರ್ಣ ಇರಬೇಕಾದ್ರೆ, ಇದು ಅತ್ಯಂತ ಅಜೀರ್ಣ ಇರಬೇಕಾದ್ರೆ ಅನ್ನೋ ವಿಷಯಕ್ಕೆ ಮಾತ್ರ ಅಪ್ಲೈ ಆಗ್ತದೆ. ಅಲ್ಪಾಜೀರ್ಣ ಇರಬೇಕಾದ್ರೆ ಅಂತ ಅರ್ಥ ಅಲ್ಲ ಇಲ್ಲಿ. ಸೊ ಹಾಗಾಗಿ ಅಲಸಕ ಮತ್ತು ವಿಶೂಚಕಗಳು ಭೂರಿ ಅಜೀರ್ಣದಿಂದ ಯುಕ್ತವಾಗಿರ್ತಕ್ಕಂಥ ಕಂಡೀಷನ್ಸ್. ಹಾಗಾಗಿನೇ ಆ ಭೂರಿ ಅಜೀರ್ಣ ಇರ್ತಕ್ಕಂಥ ಕಂಡೀಷನ್ಸ್ಗಳಲ್ಲಿ ಮಾತ್ರ ಔಷಧಿ ಸೇವನೆ ನಿಷಿದ್ಧ. ಸೊ ಯತೇಷಾಂ ವಿಭ್ರಮ ಸಹಸ ಆತರ. ನಾಟ್ ಓನ್ಲಿ ಇಟ್ ವಿಲ್ ನಾಟ್ ಡೈಜೆಸ್ಟೆಡ್ ಬೈ ದಿ ಅಗ್ನಿ, ಅಂಡ್ ಇವನ್ ಇಟ್ ವಿಲ್ ಕಾಸ್ ಅದರ್ ಬ್ಯಾಡ್ ಇಫೆಕ್ಟ್ಸ್ ಇಫ್ ಎಟ್ ಆಲ್ ಇಟ್ ಈಸ್ ಬೀಂಗ್ ಇಂಜೆಸ್ಟೆಡ್. ಸೊ ಅಜೀರ್ಣಿ ಅಜೀರ್ಣಿವಾನ್ ತೀವ್ರ ಶೂಲೋ ಅಪಿ ಸನ್ ಶೂಲಹರಂ ಔಷಧಂ ನಾಪಿದೆ. ತೀವ್ರ ಶೂಲ ಇದ್ದಾಗಿಯೂ ಕೂಡ ಶೂಲಹರವಾಗಿರ್ತಕ್ಕಂಥ ಔಷಧವನ್ನು ತೆಗೆದುಕೊಳ್ಬಾರ್ದು. ವಮನಕರಂ ಉಷ್ಣೋದಕಂ ಚ ಪ್ರಾಗ್ ಉಪದಿಷ್ಟಂ ಏವ ಪಿಬೇದು. ಸೊ ಹಾಗಾಗಿ ಅಜೀರ್ಣದಲ್ಲಿ ಮೊದಲು ಏನು ಹೇಳಿದ್ರು ಅಂದ್ರೆ ಅಥಾ ಅಮಂ ಮಲಸೀಭೂತಂ ಸಾಧ್ಯಂ ತ್ವರಿತ ಮುಲ್ಲೇಖೆ ಅಂತ ಏನು ಹೇಳ್ತಾರೆ, ಅದೇ ರೀತಿಯಾಗಿ ವಮನ ವಿರೇಚನಕಾರ ಆಗಿರ್ತಕ್ಕಂಥ ಉಷ್ಣೋದಕಾದಿಗಳನ್ನೇ ಉಪಯೋಗ ಮಾಡಬೇಕು ಹೊರತಾಗಿ ಇಲ್ಲಿ ಶೂಲಗ್ನವಾಗಿರ್ತಕ್ಕಂಥ ಔಷಧಿಗಳಾದಿಗಳನ್ನ ಉಪಯೋಗ ಮಾಡಬಾರ್ದು. ಶೂಲಗ್ನಂ ಇತಿ ಉಪಲಕ್ಷಣಾರ್ಥಂ, ಅದನ್ನೇ ಹೇಳಿದೆ ನಾವು. ಶೂಲಗ್ನ ಅನ್ನೋದಿಲ್ಲಿ ಕೇವಲ ಶೂಲಗ್ನ ಮಾತ್ರ ಔಷಧಿಗಳನ್ನು ಉಪಯೋಗ ಮಾಡಬಾರ್ದು ಅಂತ ಅರ್ಥ ಅಲ್ಲ, ಉಪಲಕ್ಷಿತ ಸುಮ್ಮನೆ ಹೇಳಿದ್ದಾರೆ ಅಂದ್ರೆ ಏನರ್ಥ, ಅಜೀರ್ಣದಲ್ಲಿ ಇರ್ತಕ್ಕಂಥ ಬೇರೆ ಏನ್ ಲಕ್ಷಣ ಬಂದ್ರು ಉದರ ಗೌರವತ ಬರ್ತದೆ, ಶಿರಶೂಲ ಬರ್ತದೆ, ಭ್ರಮ ಬರ್ತದೆ, ಅನಾಹ ಬರ್ತದೆ, ಅವೆಲ್ಲ ಕಂಡೀಷನ್ ಇದ್ದಾಗಿನೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಆ ಅನಾಹರವಾಗಿರ್ತಕ್ಕಂಥ ಔಷಧಿ ಆಗಿರ್ಬೋದು, ಭ್ರಮಹರ ಆಗಿರ್ತಕ್ಕಂಥ ಔಷಧಿ ಆಗಿರ್ಬೋದು, ಉಪಸ್ತಂಭಹರ ಔಷಧಿ ಆಗಿರ್ಬೋದು, ಜ್ವರಹರ ಔಷಧಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅವೆಲ್ಲವುಗಳನ್ನು ಕೂಡ ಇಲ್ಲಿ ನಿಷಿದ್ಧ ಅನ್ನೋ ಅರ್ಥದಲ್ಲಿ ತಿಳ್ಕೊಳ್ತು. ಸೊ ಹಾಗಾಗಿ ಶೂಲ ಅನ್ನೋದು ಕೇವಲ ಇಲ್ಲಿ ಉಪಲಕ್ಷಣ. ಚರ್ದ್ ಅತಿಸಾರಗ್ನಂ ಅಪಿ ವಿಸೂಚಿಕಾಯಾಮ್ ನಪಿದೆ. ಸೊ ಚರ್ದಿ ಅತಿಸಾರ ಇದ್ದಾಗಲೂ ವಿಸೂಚಿಕದಲ್ಲಿ ಚರ್ದಿ ಅತಿಸಾರಹರವಾಗಿರ್ತಕ್ಕಂಥ ಸ್ತಂಭನಾದಿ ದ್ರವ್ಯಗಳನ್ನು ಉಪಯೋಗ ಮಾಡಬಾರ್ದು ಅಂತ ಅರ್ಥ. ಯಥ ಆಮೇನ ಸನ್ನೋ ಮಂದೀಭೂತೋ ಅಗ್ನಿ ದೋಷೋಷಧ ಅಶನಂ ಪಕ್ತುಂ ನ ಸಮರ್ಥ. ಸೊ ಆಮದಿಂದ ಸಣ್ಣವಾಗಿರ್ತಕ್ಕಂಥ ಮಂದೀಭೂತವಾಗಿರ್ತಕ್ಕಂಥ ಅಗ್ನಿ ದೋಷ ಔಷಧ ಮತ್ತು ಆಹಾರ ಪಕ್ತುಂ ನ ಸಮರ್ಥ, ಪಚನ ಮಾಡಲಿಕ್ಕೆ ಅದು ಸಮರ್ಥವಾಗಿರೋದಿಲ್ಲ. ಏತೇಷಾಂ ಚ ದೋಷೌಷಧ ಅಶನಾನಾಂ ತ್ರಯಾನಾಂ ಸಂಬಂಧಿ ಯೋ ವಿಭ್ರಮೋ ವ್ಯಾಪತ್ತಿ. ಸೊ ಹಾಗಾಗಿ ದೋಷ ಔಷಧ ಆಹಾರದಿಂದ ಏನು ಮೂರುದ್ರಿಂದನೂ ಉತ್ಪತ್ತಿ ಆಗಿರ್ತಕ್ಕಂಥ ವಿಭ್ರಮಗಳು ವ್ಯಾಪತ್ತಿಗಳು ಅದರಿಂದ ಉತ್ಪತ್ತಿಯಾಗ್ತವೆ. ಸಹಸ ಅಂತಂದ್ರೆ ಕಾಲಂ ಅನಪೇಕ್ಷ ಏವ. ಸೊ ಕಾಲವನ್ನು ಪ್ರತೀಕ್ಷೆ ಮಾಡದೇನೆ ಇಮಿಡಿಯೇಟ್ ಆಗಿ ಅಲ್ಲಿ ಲಕ್ಷಣಗಳು ಉತ್ಪತ್ತಿ ಆಗ್ತವೆ. ಆತುರಂ ಹನ್ಯಾತ್, ಕೊನೆಗೆ ಆತುರನ್ನು ಕೂಡ ಹನನ ಮಾಡಬಹುದು. ನ ಕೇವಲಂ ಇದಂ ಗುಣಾಯ ಸಂಪಂದಿತೆ, ಅಂದ್ರೆ ಕೇವಲ ಔಷಧದಿಂದ ಆಗ್ತಕ್ಕಂಥ ಗುಣಗಳು ಅಷ್ಟೇ ಆಗೋದಿಲ್ಲ, ಸೊ ಇಟ್ ವಿಲ್ ನಲ್ಲಿಫೈ ಅಂತ ಅರ್ಥ ಅಲ್ಲ. ಪ್ರತ್ಯುತ ದೋಷ ಕರೋತಿ ಇತಿ ಸೂಚನಾರ್ಥಂ ಅಂತ ಕೇಳ್ತಾರೆ. ಸೊ ಆ ಔಷಧದಿಂದನೂ ದೋಷಗಳು ಉತ್ಪತ್ತಿ ಆಗುವ ಅನ್ನೋ ಅರ್ಥದಲ್ಲಿ ಅಷ್ಟು ತೊಂದರೆ ಇರೋದ್ರಿಂದ ಅಲ್ಲಿ ಔಷಧಿ ಸೇವನೆ ವರ್ಜ್ಯ ಅಥವಾ ನಿಷೇಧ. ಸೊ ಅಥ ಆಮದೋಷಿನ ಶಮನೌಷಧಂ ನಿಷೇಧತಿ. ಸೊ ಆಮದೋಷ ಇರಬೇಕಾದ್ರೆ ಶಮನೌಷಧಿಗಳನ್ನ ಕೊಡಬಾರ್ದು, ಅದನ್ನೇ ಅರ್ಥದಲ್ಲಿ ಹೇಳ್ತಾರೆ. ತೀವ್ರಾರ್ಥಿ ರೀತಿ ಅಪಿ ಶಬ್ದ ಉಭಯತ್ರ ಸಂಬಂಧತೆ. ತೀವ್ರಾರ್ಥಿರಪಿ ಕಿಂ ಪುನಃ ಮಂದಾರ್ಥಿರಿ ಅನರ್ಥಿರ್ವ ಶೂಲಗ್ನಮಿ
ಕಿಂ ಪುನಃ ದೀಪನ ಪಾಚನ ಅಧಿಕಂ. ಸುಲಗ್ನ ಅಂತಂದ್ರೆ ಅಲ್ಲಿ ಕೇವಲ ಸುಲಗ್ನ ಅಂತ ಅರ್ಥ ಅಲ್ಲ, ಪಾಚನ ದೀಪನಾದಿ ಔಷಧಗಳನ್ನು ಕೂಡ ಕೊಡಬಾರ್ದು. ದೋಷ ಆಮಾನ್ನ ಕ್ಷೋಭಿತ ಕಫಾದಿಹಿ. ಸೊ ದೋಷ ಏನ್ ಮಾಡ್ತಾರೆ, ಆಮಾನ್ನ ಕ್ಷೋಭಿತವಾಗಿರ್ತಕ್ಕಂಥ ಕಫಾದಿ ದೋಷಗಳು ಔಷಧಿ ಅಂತಂದ್ರೆ ತನ್ ನಿವೃತ್ತ್ಯರ್ಥಂ ಪ್ರಯುಕ್ತಂ ಪಾಚನಾದಿ. ಸೊ ಶಮನ ಔಷಧಿಗಳನ್ನ ಏನಾದರೂ ಪ್ರಯೋಗ ಮಾಡಿದ್ರೆ ಅಶನಂ ತದ್ ಹೇತುಭೂತಂ ಆಮಾನ್ನಂ, ಆಮ ಅಜೀರ್ಣವಾಗಿರ್ತಕ್ಕಂಥ ಆಹಾರ, ದೋಷ ಹಾಗೂ ಔಷಧ ಮೂರನ್ನು ಕೂಡ ಇಲ್ಲಿ ಪಚನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ನ ಕೇವಲಂ ಔಷಧಾರ್ಥಂ ಅನಾವಾಪ್ತಿ ಅಪಿತು ಅನಾರ್ಥವಾಪ್ತಿ ಇತ್ಯಾಹ. ಸೊ ಔಷಧಿಯಿಂದನೂ ಕೂಡ ಇಲ್ಲಿ ತೊಂದರೆ ಆಗುತ್ತೆ. ಸೊ ಕೇವಲ ಅಲ್ಲಿ ಅಜೀರ್ಣ ಆಗುತ್ತೆ ಅಥವಾ ಔಷಧದಿಂದ ಏನು ಲಾಭ ಆಗೋದಿಲ್ಲ ಅಂತ ಅನ್ನೋದಷ್ಟೇ ಅಲ್ಲ, ಔಷಧಿಯಿಂದನೂ ಕೂಡ ದೋಷಗಳು ಉತ್ಪತ್ತಿಯಾಗಿ ಅಥವಾ ಔಷಧಿಯಿಂದನೂ ಕೇವಲ ಹಾನಿ ಆಗ್ಬೋದು ಅನ್ನೋ ಉದ್ದೇಶದಲ್ಲಿ ನಿಷೇಧ ಅನ್ನೋದು ಬರ್ತದೆ. ಸೊ ಮುಂದೆ ಕದಾ ಔಷಧಂ ಯುಂಜೀತ, ಸೊ ಯಾವಾಗ ಔಷಧವನ್ನು ಕೊಡಬೇಕು ಅಂತ ಬರ್ತದೆ. ಸೊ ಅತ್ಯಂತ ಅಜೀರ್ಣ ಇರಬೇಕಾದ್ರೆ ಔಷಧಿಯನ್ನು ಕೊಡಬಾರ್ದು, ಮತ್ತು ಅಜೀರ್ಣೆಯಲ್ಲಿ ಔಷಧನೇ ಕೊಡಬಾರ್ದ ಅಂತಕ್ಕಂಥ ಪ್ರಶ್ನೆ. ಕೊಡಬೇಕು ಅಂತಂದ್ರೆ ಯಾವ ಸಮಯದಲ್ಲಿ ಕೊಡಬೇಕು ಅಂತ. ಜೀರ್ಣಾಶನೆ ಟು ವೈಷಜ್ಯಂ ಯುಂಜಾತ್ ಸ್ತಬ್ಧ ಗುರುದರೆ ದೋಷಶೇಷಸ್ಯ ಪಾಕಾರ್ಥಂ ಅಗ್ನೇಹೆ ಸಂದೋಕ್ಷಣ. ಯಾವಾಗ ನೀವು ಅಲ್ಲಿ ವಮನ ವಿರೇಚನ ಅಥವಾ ಏನು ಉಲ್ಲೇಖನ ಆದಿಗಳನ್ನ ಮಾಡ್ತೀರಿ ಅಥವಾ ಉಪವಾಸ ಆದಿಗಳನ್ನ ಮಾಡ್ತೀರಿ, ಅದಾದ್ಮೇಲೆ ಸೊ ದ ಅನ್ಡೈಜೆಸ್ಟೆಡ್ ಫುಡ್ ಅಜೀರ್ಣ ಏನಿತ್ತು ಅಮಾಶಯದಲ್ಲಿ ಅದು ಈಗ ಜೀರ್ಣ ಆಗಿದೆ, ಆದ್ರೆ ಕಂಪ್ಲೀಟ್ ಆಗಿ ದೋಷಗಳು ಹೋಗಿಲ್ಲ ಇಲ್ಲಿ. ಜೀರ್ಣಾಶನೆ ಟು ವೈಷಜ್ಯಂ ಇಂಜಿತ್ ಇಂಜಾತ್ ಸ್ತಬ್ಧ ಗುರು ಉದರೆ, ಸ್ತಬ್ಧ ಗುರು ಉದರ ಉದರಾದಿಗಳಲ್ಲಿ ಸ್ತಬ್ಧತಾದಿಗಳು ಇದೆ ಅಂದ್ರೆ ಏನು ದೋಷಗಳಿದಾವೆ ಇನ್ನು, ಆದ್ರೆ ಜೀರ್ಣಾಶನ ಇದೆ ಅಂದ್ರೆ ಆಹಾರ ಜೀರ್ಣ ಆಗಿದೆ ಕಂಪ್ಲೀಟ್. ಸೊ ವೈಷಜ್ಯಂ ಯುಂಜಾತ್ ಆಗ ಆವಾಗ ಏನ್ ಮಾಡ್ಬೇಕು ಅಂತಂದ್ರೆ ಯುಂಜಾತ್ ವೈಷಜ್ಯಂ ಯುಂಜಾತ್ ವೈಷಜ್ಯವನ್ನ ಕೊಡ್ಬೋದು ಅಂತ. ದೋಷ ಶೇಷಸ್ಯ ಪಾಕಾರ್ಥಂ, ದೋಷ ಶೇಷಸ್ಯ ಪಾಕಾರ್ಥಂ ಯಾಕೆ ಕೊಡ್ಬೇಕು ಅಂದ್ರೆ ಉಳಿದಿರ್ತಕ್ಕಂಥ ದೋಷಗಳನ್ನ ಪಾಕ ಮಾಡ್ಲಿಕ್ಕೆ ಅಂತ. ಅಗ್ನೇಹೆ ಸಂದೋಕ್ಷಣ ಮತ್ತು ಅಗ್ನಿಯನ್ನ ಸಂದೋಕ್ಷಣ. ಸೊ ಫಾರ್ ಡ್ಯುಯಲ್ ಆಕ್ಷನ್, ಒನ್ ಈಸ್ ಉಳಿದಿರ್ತಕ್ಕಂಥ ದೋಷಗಳನ್ನ ಪಾಕ ಮಾಡೋ ಸಲುವಾಗಿ ಮತ್ತು ಅಗ್ನಿಯನ್ನ ವೃದ್ಧಿ ಮಾಡೋ ಸಲುವಾಗಿ ಆಹಾರ ಜೀರ್ಣ ಆದ್ಮೇಲೆ ಅಂದ್ರೆ ಏನೇ ಆಹಾರ ಅಜೀರ್ಣ ಆಹಾರ ಆಮಾಶಯದಲ್ಲಿ ಉಳಿದಿತ್ತು ಮೊದಲು ಅದಷ್ಟು ಜೀರ್ಣ ಆಗೋವರೆಗೆ ವೇಟ್ ಮಾಡಿ ಅಥವಾ ವಮನಾದಿಗಳಿಂದ ಅದನ್ನ ಹೊರಗೆ ಹಾಕಿ ಎರಡರಲ್ಲಿ ಯಾವ್ದಾದ್ರು ಒಂದು ಉಪವಾಸ ಅಥವಾ ಶೋಧನಾದಿಗಳಿಂದ ಆ ಅಜೀರ್ಣವನ್ನು ಹೊರಗಡೆ ಹಾಕಿ ಅಥವಾ ಶಮನ ಮಾಡಿ ಲೇಟರ್ ಸ್ಟೇಜಸ್ ಅಲ್ಲಿ ಔಷಧಿಯನ್ನ ಕೊಡಬೇಕು. ಯಾವ ಕಾರಣಕ್ಕೆ? ದೋಷ ಶೇಷಸ್ಯ ಪಾಕಾರ್ಥಂ, ಶೇಷ ದೋಷಗಳನ್ನ ಪಾಕ ಮಾಡೋದಕ್ಕಾಗಿ, ಹಾಗೂ ಅಗ್ನೇಹೆ ಸಂದೋಕ್ಷಣ. ಸೊ ಹಾಗಾಗಿ ಯಾವ ಅಜೀರ್ಣದ ಯಾವ ಅವಸ್ಥೆಯಲ್ಲಿ ನಾವು ಔಷಧಿಯನ್ನು ಕೊಡಬೇಕು ಅನ್ನೋದಿಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಜೀರ್ಣಂ ಅಶನಂ ಯಶ್ಯ ತಸ್ಮಿನ್ ಔಷಧಂ ಯುಂಜಾತ್ ವೈದ್ಯ. ಕೀದೃಶಂ ಸ್ತಬ್ಧಂ ಅಚಲಂ ಗುರುದರಂ ಕೋಷ್ಠೋ ಯಶ್ಯ ತಸ್ಮಿನ್. ಸೊ ಜೀರ್ಣವಾಗಿರ್ತಕ್ಕಂಥ ಅಶನ ಆದ್ಮೇಲೆ ತಸ್ಮಿನ್ ಔಷಧಂ ಯುಂಜಾತ್ ವೈದ್ಯ. ಸೊ ಅಲ್ಲಿ ಔಷಧವನ್ನು ಕೊಡಬೇಕು. ಯಾವ ಕಂಡೀಷನ್ ಅಲ್ಲಿ ಅದು ಅಂತಂದ್ರೆ ಸ್ತಬ್ಧಂ ಅಚಲಂ ಗುರುದರಂ. ಸೊ ಸ್ತಬ್ಧವಾಗಿರ್ತಕ್ಕಂಥ ಅಚಲವಾಗಿರ್ತಕ್ಕಂಥ ಉದರದಲ್ಲಿ ಕೊಡಬಹುದು ಅಂತ. ಕಿಮರ್ಥಂ ಔಷಧಂ ಯುಂಜಾತ್, ಸೊ ದೋಷಶೇಷ ಪಾಕಾರ್ಥಂ ಅಗ್ನೇಹೆ ಸಂದೋಕ್ಷಣ. ಅವಸ್ಥಾ ವಿಶೇಷ, ಸೊ ಆಯುರ್ವೇದ ರಸಾಯನದಲ್ಲಿ ಡೀಟೇಲ್ ಆಗಿ ಇದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ, ಅದಲ್ಲದೆ ಬೇರೆ ವಿಷಯಗಳು ಸ್ವಲ್ಪ ಇಂಪಾರ್ಟೆಂಟ್ ಆಗಿರ್ತಾವ ವಿಷಯಗಳು ಇದೆ. ಸೊ ವಿತ್ ಪೇಷನ್ಸ್ ಈ ಗೋತ್ರು ದಿಸ್ ವ್ಯಾಖ್ಯಾನ. ಅವಸ್ಥಾ ವಿಶೇಷ ಔಷಧಂ ಮಹಾ ಜೀರ್ಣಾಶನ. ಸೊ ಅವಸ್ಥಾ, ಸೊ ಇಟ್ಸ್ ಎ ಕಂಡೀಷನಲ್ ಟ್ರೀಟ್ಮೆಂಟ್. ಸೊ ಅಜೀರ್ಣದಲ್ಲಿ ಒಂದು ಕಂಡೀಷನ್ ಬರುತ್ತೆ, ಅಲ್ಲಿ ಏನಾಗ್ತದೆ ಅಂತಂದ್ರೆ ಅಜೀರ್ಣ ಆಹಾರ ಜೀರ್ಣ ಆಗ್ತದೆ ಅಥವಾ ಹೊರಗಡೆ ಹೋಗ್ತದೆ, ಅಂತ ಕಂಡೀಷನ್ ಅಲ್ಲಿ ನಾವು ಔಷಧವನ್ನ ಕೊಡ್ಬೇಕು. ಆಮದೋಷಿನೋ ಯದಾ ಜೀರ್ಣಮನ್ನಂ ತದಾ ದೀಪನ ಪಾಚನ ಔಷಧಂ. ಸೊ ಆಮದೋಷಿಗಳಲ್ಲಿ ಯಾವಾಗ ಅನ್ನ ಜೀರ್ಣ ಆಗ್ತದೆ ಆವಾಗ ದೀಪನ ಪಾಚನ ಔಷಧವನ್ನು ಕೊಡಬೇಕು ಅಂತ, ಅಂದ್ರೆ ಖಾಲಿ ಹೊಟ್ಟೆಲಿ ಕೊಡ್ಬೇಕು ಅಂತ ಅರ್ಥ. ಸಂಗ್ರಹೇತು ಸದ್ಯ ಸಮ್ಯಕ್ ವಿಶುದ್ಧಶ್ಚ ಶಾಮ್ಯಂತಿ ತದ್ ಉಪದ್ರವಾಹ ಶೂಲೆ ನಿರನ್ನ ಕೋಷ್ಠೋ ಅದ್ಭಿಹಿ ಕೋಷ್ಣಾಭಿಹಿ ಚೂರ್ಣಿತಾಹ ಪಿಬೇ. ಹಿಂಗು ಪ್ರತಿವಿಷ ಯೋಷ ಸೌವರ್ಚಲ ವಚ ಅಭಯಾಹ. ಏನಂತಂದ್ರೆ ಸದ್ಯ ಸಮ್ಯಕ್ ವಿಶುದ್ಧಿ ಅಂದ್ರೆ ಇಮಿಡಿಯೇಟ್ ಆಗಿ ಶೋಧನ ಮಾಡಿದ್ಮೇಲೆ ಶಾಮ್ಯಂತಿ ತದ್ ಉಪದ್ರವ, ಅದರಿಂದ ಆಗಿರ್ತಕ್ಕಂಥ ಉಪದ್ರವಗಳು ಕಡಿಮೆ ಆಗ್ತವೆ. ಶೂಲೆ ನಿರನ್ನ ಕೋಷ್ಠೋ, ಸೊ ಬೇರೆ ಲಕ್ಷಣಗಳು ಇರ್ತವೆ ಸ್ವಲ್ಪ ಮಟ್ಟಿಗೆ. ನಿರನ್ನ ಕೋಷ್ಠೋ, ಸೊ ಆಹಾರ ಕೊಡದೇನೆ ನಿರನ್ನ ಕೋಷ್ಠೋ ಎಂಟಿ ಸ್ಟಮಕ್ ಅಲ್ಲಿ. ಅದ್ಭಿಹಿ ಕೋಷ್ಣಾಭಿಹಿ ಅಂದ್ರೆ ಉಷ್ಣ ಜಲದಲ್ಲಿ ಚೂರ್ಣಿತ ಹಾಪಿಬೇಕು, ಚೂರ್ಣವನ್ನು ತೆಗೆದುಕೊಳ್ಬೇಕು. ಯಾವ ಚೂರ್ಣವನ್ನು ತೆಗೆದುಕೊಳ್ಬೇಕು? ಹಿಂಗು ಪ್ರತಿವಿಷ ಯೋಷ ಸೌವರ್ಚಲ ವಚ ಅಭಯಾಹ. ಸೊ ನೋಡಿ ಇಲ್ಲಿ ಹಿಂಗು
ಇದು ದೀಪನ ಪಾಚನ ಇದ್ರೂ ಕೂಡ ಶೂಲಾಹಾರವಾಗಿರ್ತಕ್ಕಂಥದ್ದು. ಪ್ರತಿ ವಿಷ ಇದು ಅತ್ಯಂತ ಪಾಚನೀಯ ದ್ರವ್ಯ, ಆಮ ಪಾಚನ ದ್ರವ್ಯ. ಯೋಷ ತ್ರಿಕಟು ದೀಪನ ಪಾಚನ. ಸೌವರ್ಚಲ ಇದೇನ್ ಮಾಡ್ತದೆ ಅಂತಂದ್ರೆ ದೋಷಗಳನ್ನ ಅನುಲೋಮನ ಮಾಡ್ತದೆ. ವಚ ಇದು ಕೂಡ ಇಲ್ಲಿ ಲೇಖನ ಕರ್ಮ ಮಾಡ್ತದೆ, ಅಭಯಾಹ ಅನುಲೋಮನ. ಸೊ ಇಲ್ಲಿ ಮೂರ್ನಾಲ್ಕು ತರದ ದ್ರವ್ಯಗಳನ್ನ ಉಪಯೋಗ ಮಾಡಿದ್ದಾರೆ. ಕೇವಲ ದೀಪನ ಪಾಚನ ದ್ರವ್ಯಗಳು ಅಷ್ಟೇ ಅಲ್ಲ, ಇಲ್ಲಿ ಅಗ್ನಿ ಪ್ರವರ್ತಕ ದ್ರವ್ಯಗಳೂ ಇದಾವೆ, ಶೂಲಗ್ನ ದ್ರವ್ಯಗಳೂ ಇದಾವೆ, ಆಮ ಪಾಚಕ ದ್ರವ್ಯಗಳೂ ಇದಾವೆ, ಮತ್ತು ಹರಿತಕಿ ಅನ್ನೋದು ಅನುಲೋಮನ ದ್ರವ್ಯಗಳು ಇದಾವೆ. ಅಂದ್ರೆ ದೋಷಗಳನ್ನ ಪಾಕ ಮಾಡಬೇಕು, ದ್ರವ ಅಂದ್ರೆ ವಿಶಂದನ ಮಾಡಬೇಕು, ದ್ರವೀಕರಣ ಮಾಡಬೇಕು, ಪಾಚನದ ಜೊತೆಗೇನೆ ಅನುಲೋಮನನ್ನು ಕೂಡ ಅಲ್ಲಿ ಮಾಡಬೇಕು ಅಂತ ಉಳಿದ ದೋಷಗಳನ್ನು. ಸೊ ಹಾಗಾಗಿ ಕಾಂಬಿನೇಷನ್ ಆಫ್ ದ್ರವ್ಯ ಈಸ್ ಇಂಪಾರ್ಟೆಂಟ್. ಹಿಂಗು, ಪ್ರತಿವಿಷ, ಯೋಷ, ಸೌವರ್ಚಲ, ವಚ, ಅಭಯ. ಅಥವಾ ವಚ ಲೇಖನೀಯ ದ್ರವ್ಯ, ಹಾಗಾಗಿ ಇಲ್ಲಿ ಉಪಯೋಗ ಮಾಡಿದ್ರೆ ಯಾಕೆ ಅಂತಂದ್ರೆ ಅಲ್ಲಿ ಉಪಲೇಪ ಆಗಿರ್ತದೆ. ಅಂದ್ರೆ ಆ ಸ್ರೋತಸ್ಸುಗಳಿಗೆ ಅಂಟ್ಕೊಂಡಿರ್ತವೆ ದೋಷಗಳು. ಉಪಲೇಪವಾಗಿರ್ತಕ್ಕಂಥ ದೋಷಗಳನ್ನ ನೀವು ಸ್ಕ್ರೇಪ್ ಮಾಡ್ಬೇಕು. ಯಾವ ರೀತಿ ಅಂತಂದ್ರೆ ಈ ಲೈನ್ ಸೌವರ್ಚಲ ಲವಣನ್ನು ಕೂಡ ಹೇಳಿದ್ದಾರೆ. ಅದೇನ್ ಮಾಡ್ತದೆ ಅಂದ್ರೆ ದೋಷಗಳನ್ನ ಮೃದು ಮಾಡ್ತದೆ ಅಥವಾ ವಿಶಂದನ ಮಾಡ್ತದೆ. ವಚ ಏನ್ ಮಾಡ್ತದೆ ಅದನ್ನ ಲೇಖನ ಮಾಡ್ತದೆ. ಅಭಯ ಏನ್ ಮಾಡ್ತದೆ ಅಂದ್ರೆ ಆ ದೋಷಗಳನ್ನ ಅನುಲೋಮನ ಮಾಡ್ತದೆ. ಹಾಗಾಗಿ ಈ ರೀತಿಯಾಗಿರ್ತಕ್ಕಂಥ ಕಾಂಬಿನೇಷನ್. ಅಥವಾ ಪಿಪ್ಪಲಿ ಮೂಲ ತ್ರಿವೃತ್ ದಾರು ಸೈಂದವಂ ಶುಂಠಿ ಸ್ನುಕ್ ಕ್ಷೀರ ಲವಣ ಪಿಪ್ಪಲಿ ಮರೀಚಾನಿಚ ಪಾಠ ಆಮ್ಲವೇತಸ ಕ್ಷಾರಯವಾನಿ ಪೌಷ್ಕರಾನಿಚ ವಿರುತ್ತರಂ ಹಿಂಗುವಚಾಗ್ನಿಕುಷ್ಟ ಸುವರ್ಚಿಕ ಕ್ಷಾರಬಿಡಾಜಮೋದಂ ಶೂಲೋದರಾನಾಹ ವಿಸೂಚಿಕ ಅರ್ಷೋ ಹೃದ್ರೋಗ ಗುಲ್ಮ ಊರ್ಧ್ವ ಸಮೀರಣಗ್ನಂ. ಅದೇ ರೀತಿಯಾಗಿ ಇಲ್ಲಿ ಹೇರ್ತಕ್ಕಂಥ ಏನ್ ದ್ರವ್ಯಗಳಿದೆ, ಪಿಪ್ಪಲಿ ಮೂಲ, ತ್ರಿವೃತ, ದಾರು ಹರಿದ್ರ, ಸೈಂದವ, ಶುಂಠಿ, ಸ್ನೂಹಿ ಕ್ಷೀರ, ಲವಣ, ಪಿಪ್ಪಲಿ ಮರೀಚ, ಪಾಠ, ಆಮ್ಲವೇತಸ, ಕ್ಷಾರ, ಯವಾನಿ, ಪುಷ್ಕರ ಮೂಲ, ಅಂಡ್ ದೆನ್ ವಿರುತ್ತರಂ ಹಿಂಗು, ವಚ ಅಗ್ನಿ, ಕುಷ್ಠ, ಸುವರ್ಚಿಕ, ಕ್ಷಾರ, ಬಿಡ, ಅಜಮೋದ. ಸೊ ಈ ಎಲ್ಲ ದ್ರವ್ಯಗಳನ್ನ ಎಲ್ಲೆಲ್ಲಿ ಉಪಯೋಗ ಮಾಡಬಹುದು ಅಂದ್ರೆ ಈ ಆಮದಿಂದ ಉತ್ಪತ್ತಿಯಾಗಿರ್ತಕ್ಕಂಥ ಶೂಲ, ಉದರ, ಆನಾಹ, ವಿಸೂಚಿಕ, ಅರ್ಷೋ, ಹೃದ್ರೋಗ, ಗುಲ್ಮ, ಊರ್ಧ್ವ ಸಮೀರಣ ಅಂದ್ರೆ ಊರ್ಧ್ವವಾಯು. ಊರ್ಧ್ವವಾಯುವಿನಲ್ಲಿ ಕೂಡ ಈ ದ್ರವ್ಯಗಳನ್ನ ಮೇಲೆ ಹೇಳಿದಂಗೆನೆ ಕೋಷ್ಣಾಭಿಹಿ ಅದ್ಭಿಹಿ ಕೋಷ್ಣಾಭಿಹಿ ಚೂರ್ಣಿತಾ ಪಿಬೇತ್, ಇದೇ ರೀತಿಯಲ್ಲಿ ಉಪಯೋಗ ಮಾಡಬಹುದು. ಇದಲ್ದನೆ ಮುಸ್ತಾ ಅಜಮೋದ ಪೂತೀಕ ವಚಾ ಶುಂಠಿ ಅಗ್ನಿಧಾನ್ಯಕೈ ಸವಾಲಕ ಶಟಿ ಬಿಲ್ವೈ ಕ್ವಾತಂ ತೃಟ್ ಶೂಲವಾನ್ ಪಿಬೇತ್. ಕೃಷ್ಣ ಮತ್ತು ಶೂಲವಾನ್ ಇದ್ರೆ ಆ ಕಂಡೀಷನ್ಸ್ ಅಲ್ಲಿ ಈ ಯಾವ ರೀತಿಯಾಗಿರ್ತಕ್ಕಂಥ ಔಷಧಿಗಳು ಅಂತಂದ್ರೆ ಮುಸ್ತಾ ಅಜಮೋದ ಪೂತೀಕ ವಚ ಶುಂಠಿ ಅಗ್ನಿ ಧಾನ್ಯಕ ಸವಾಲಕ ಶಟಿ ಬಿಲ್ವ ಇವುಗಳಿಂದ ಮಾಡಿರ್ತಕ್ಕಂಥ ಕ್ವಾತವನ್ನ ಕೊಡ್ಬೋದು. ಸೊ ತೃಷ್ಣಾದಿಗಳು ಇರೋದ್ರಿಂದ ಕ್ವಾತ ರೂಪದಲ್ಲಿ ಹೇಳಿರ್ಬೋದು ಅಂತ ಅರ್ಥ ಆಯ್ತು. ರಾಸ್ನ ಕಟ್ಫಲ ಷಡ್ ಗ್ರಂಥ ಬೃಹತಿ ದ್ವಯ ಜೋಂಗಕೈ ಗುಗ್ಗುಲ್ ಅತಿವಿಷ ಕುಷ್ಠ ಪತ್ರ ವ್ಯಾಘ್ರ ನಕಾಂಬುದೈ ಕುರ್ಯಾತ್ ಶುಷ್ಕೈ ಸಮೂತ್ರೈ ವಾ ಲೇಪ ಉದ್ವರ್ತನ ಧೂಪರಂ. ಸೊ ಇಲ್ಲಿ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸ್ ಕೂಡ ಇಲ್ಲಿ ಹೇಳಿದ್ದಾರೆ. ಯಾವ ರೀತಿ ಅಂದ್ರೆ ಲೇಪ ಉದ್ವರ್ತನ ಮತ್ತು ಧೂಪನಕ್ಕಾಗಿ ಯಾವ್ಯಾವ ದ್ರವ್ಯಗಳನ್ನು ಇಲ್ಲಿ ಮೇಲ್ಗಡೆ ಹೇಳ್ತಕ್ಕಂಥ ರಾಸ್ನ ಕಟ್ಫಲ ಷಡ್ ಗ್ರಂಥ ಬೃಹತಿ ಜೋಂಗಕ ದೆನ್ ಗುಗ್ಗುಲು ಅತಿವಿಷ ಕುಷ್ಠ ಆದಿ ದ್ರವ್ಯಗಳನ್ನು ಈ ಲೇಪ ಉದ್ವರ್ತನ ಮತ್ತು ಧೂಪನಕ್ಕಾಗಿ ಮೂತ್ರದ ಗೋಮೂತ್ರದ ಜೊತೆಗೆ ಮಿಕ್ಸ್ ಮಾಡಿ ಉಪಯೋಗ ಮಾಡಬಹುದು. ಸರುಗ್ ಆನದ್ಧ ಆನದ್ಧಂ ಉದರಂ ಅಮ್ಲಪಿಷ್ಟೈ ಪ್ರಲೇಪಯೇತ್. ಸೊ ಸರುಗ್ ಆನಾಹ ಆನಾ ಆನದ್ಧಂ ಉದರಂ. ಸೊ ಉದರದಲ್ಲಿ ದೋಷಗಳು ಶೂಲದ ಜೊತೆಗೆ ಆನದ್ಧಂ ಅಂದ್ರೆ ಉದರದಲ್ಲಿ ಬದ್ಧವಾಗಿದ್ರೆ ಆಮ್ಲಪಿಷ್ಟೈ ಪ್ರಲೇಪಯೇತ್. ಯಾವ್ಯಾವು ಅಂತಂದ್ರೆ ದಾರು ಹೈಮವತಿ ಕುಷ್ಠ ಶತಾವ್ವ ಹಿಂಗು ಸೈಂದವೇ ಈ ದ್ರವ್ಯಗಳಿಂದ ಮಾಡ್ತದೆ. ಯವಚೂರ್ಣಶ್ಚ ಸಕ್ಷಾರತಕ್ರಹ ಕೋಷ್ಠಾರ್ತಿಜಿತ್ ಪರಂ. ಸೊ ಕೋಷ್ಠ ಶೂಲ ಇತ್ತು ಅಂದ್ರೆ ಈ ಕ್ಷಾರಯುಕ್ತವಾಗಿರ್ತಕ್ಕಂಥ ತಕ್ರಾರಿಗಳನ್ನ ಉಪಯೋಗ ಮಾಡಬಹುದು. ಯೋಜಯೇತ್ ಸೈಂದವಾಂತೈ ವಾತವಿನ್ಮೂತ್ರ ಸಂಗ್ರಹ. ಕೆಲವೊಂದು ಸಂದರ್ಭದಲ್ಲಿ ಆಮದೋಷಗಳು ಮೂತ್ರ ವಹ ಸ್ರೋತಸ್ಸುಗಳಲ್ಲಾದ್ರೂ ಇದ್ರೆ ವಿನ್ಮೂತ್ರ ಸಂಗ್ರಹ ಆದಿಗಳು ಆಗ್ಬಹುದು, ವಾತವಿನ್ಮೂತ್ರ ಸಂಗ್ರಹ. ಆ ಸಂದರ್ಭದಲ್ಲಿ ಈ ಸೈಂದವಾಂತೈ ಅಂತಂದ್ರೆ ಮೇಲೆ ಸೈಂದವಗಳನ್ನ ದಾರು ಹೈಮವತಿ ಕುಷ್ಠ ಶತಾವ್ವ ಹಿಂಗು ಸೈಂದವ ಅಂತ ಹೇಳಿದ್ದಾರೆ. ಆ ದ್ರವ್ಯಗಳನ್ನ ಏನ್ ಮಾಡ್ಬೇಕು ಅಂತಂದ್ರೆ ವಿನ್ಮೂತ್ರ ಸಂಗ್ರಹ ವಾತವಿನ್ಮೂತ್ರ ಸಂಗ್ರಹದಲ್ಲಿ ಕೊಡ್ಬಹುದು ಅಂತ. ದ್ವೀಕ್ಷಾರ ಜೀರ್ಣ ಪಿನ್ಯಾಕ ಕುಷ್ಠಾರುಷ್ಕರ ಅರುಷ್ಕರ ಅಂದ್ರೆ ಬಲ್ಲತಕ ಚಿತ್ರಕೈ ಸಶುಕ್ತ ಸೈಂದವೈ ತೈಲಂ ಪಕ್ವಂ ಅಭ್ಯಂಜನೆ ಹಿತಂ. ಸೊ ಇವನ್ ಅಭ್ಯಂಗನ ಕೂಡ ಇಂಥ ಸಂದರ್ಭಗಳಲ್ಲಿ ಹೇಳಿದ್ದಾರೆ. ಯಾವುದು ಅಂದ್ರೆ ದ್ವೀಕ್ಷಾರ ಸಜ್ಜಿಕ್ಷಾರ ಮತ್ತು ಯವಕ್ಷಾರ ಜೀರ್ಣ ಪಿನ್ಯಾಕ ಕುಷ್ಠ ಬಲ್ಲಾತಕ ಚಿತ್ರಕ
ಸಶುಕ್ತ ಸೈಂಧವೈ ಸುಕ್ತ ಮತ್ತು ಸೈಂಧವದಿಂದ ಯುಕ್ತ ಮಾಡಿ ತೈಲ ಪ್ರಿಪೇರ್ ಮಾಡಾದ್ಮೇಲೆ ಅದನ್ನು ಅಭ್ಯಂಗಕ್ಕಾಗಿ ಉಪಯೋಗ ಮಾಡಬಹುದು. ಸುಚರ್ಜಿತ ವಿರಿಕ್ತಶ್ಚ ಗಾತ್ರಾಯಾಮ್ ಗಾತ್ರಾಯ ಆಮೆ ಸುಧಾರುಣೆ ವಲ್ಲಾತಕ ಮಧುಚಿಷ್ಟ ಜೀರ್ಣಪಿನ್ಯಾಕ ನಾಗರೈಹಿ ಘೃತತೈಲಂ ಪಚೇತ್ ಸಾಮ್ಲೈಹಿ ತಚ್ಚ ಕಲ್ಲಿಗ್ನಂ ಉತ್ತಮಂ. ಸೊ ಬಲ್ಲಾತಕಾದಿಗಳಿಂದ ಮಾಡತಕ್ಕಂತ ಘೃತತೈಲಗಳನ್ನು ಇಲ್ಲಿ ಅಭ್ಯಂಗಕ್ಕಾಗಿ ಉಪಯೋಗ ಮಾಡಬಹುದು. ತ್ವಕ್ ಪತ್ರ ರಾಸ್ನ ಗುರು ಶೀಘ್ರ ಪುಷ್ಟೈಹಿ ಅಮ್ಲಪಿಷ್ಟ ಅಮ್ಲಪ್ರಪಿಷ್ಟೈಹಿ ಸ ವಚಾ ಶತಾವೈಹಿ ಉದ್ವರ್ತನಂ ಕಲ್ಲಿ ವಿಸೂಚಿಕಾಗ್ನಂ ತೈಲಂ ವಿಪಕ್ವಂಚ ತದರ್ಥಕಾರಿ. ಇಲ್ಲಿ ತೈಲವನ್ನು ಪ್ರಿಪೇರ್ ಮಾಡಬೇಕು ಈ ದ್ರವ್ಯಗಳಿಂದ. ಯಾವುದಂದ್ರೆ ತ್ವಕ್ ಪತ್ರ ರಾಸ್ನಾದಿಗಳಿಂದ ಮಾಡಿರ್ತಕ್ಕಂತ ತೈಲವನ್ನ ಇಲ್ಲಿ ಉದ್ವರ್ತನಕ್ಕಾಗಿ ಉಪಯೋಗ ಮಾಡಬಹುದು. ಯಹ ಶಾವದಂತೋಷ್ಟ ನಕೋ ಅಲ್ಪಸಂಜ್ಞ ಚರ್ದರ್ದಿತೋ ಅಂತರ್ಗತ ತಾಮ್ರ ನೇತ್ರ ಕ್ಷಾಮಸ್ವರ ಸ್ರಸ್ತ ಸಮಸ್ತ ಸಂಧಿ ಯಾಯಾತ್ ನರೋ ಅಸೌ ಪುನರಾಗಮಾಯ ಯೋಶಂ ಕರಂಜಶ್ಚ ಫಲಂ ಹರಿದ್ರಾಂ ಮೂಲಂ ಸಮಾವಾಪ್ಯ ಚ ಮಾತುಲುಂಗ್ಯಾಃ ಛಾಯಾವಿಶುಷ್ಕ ಗುಟಿಕಾಃ ಕೃತಾಃ ತಾ ಹನ್ಯುಃ ವಿಸೂಚಿಂ ನಯನಾಂಜನೇನ. ಸೊ ವಿಸೂಚಿಕಾದಿಂದ ಅತಿ ಚರ್ದಿಯಾಗಿ ಯಾವಾಗ ಅತಿಯಾಗಿ ಡಿಹೈಡ್ರೇಷನ್ ಆಗಿ ಅಥವಾ ಆಪಧಾತುಗಳು ಶರೀರದಿಂದ ಹೋಗಿ ಯಾವಾಗ ಮೋಹ ಅಥವಾ ಸಂಜ್ಞಾನಾಶಾದಿ ಲಕ್ಷಣಗಳು ಟೈಪ್ ಸಿಂಪ್ಟಮ್ಸ್ ಬರ್ತವೆ ಅಲ್ಲಿ ಅಂಜನಗಳನ್ನ ಪ್ರಯೋಗ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಸಂಜ್ಞಾ ಪ್ರಬೋಧನಕ್ಕಾಗಿ ಇದು ಹೇಳಬಹುದು. ಶಿರೀಷ ನಕ್ತಾವ್ವ ಫನಿಜ ಬೀಜ ಪ್ರಾಯಂತಿ ಅಪಾಮಾರ್ಗ ಫಲಾನಿ ವರ್ತಿಹಿ. ಸೊ ವರ್ತಿನ ಫಲವರ್ತಿನೂ ಕೂಡ ಇಲ್ಲಿ ಹೇಳಿದ. ಬಸ್ತಶ್ಯ ಮೂತ್ರೇನ ವಿಸೂಚಕಾಗ್ನಿ ಪ್ರಲೇಪ ಧೂಮಾಂಜನ ನಶ್ಯ ಯೋಗ. ಪ್ರಲೇಪ ಧೂಮ ನಶ್ಯ ಅಂಜನ ಯೋಗಕ್ಕೂ ಕೂಡ ಈ ಮೇಲೆ ಹೇರಿರ್ತಕ್ಕಂಥ ದ್ರವ್ಯಗಳನ್ನ ಉಪಯೋಗ ಮಾಡಬಹುದು. ಯಾಮೈಹಿ ಚತುರ್ ಇನ್ ಮುಂದೆ ಕೆಲವೊಂದಿಷ್ಟು ಬೇರೆ ಅಜೀರ್ಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳನ್ನು ಹೇಳ್ತಾರೆ. ಯಾಮೈಹಿ ಚತುರ್ಭಿಹಿ ದ್ವಾಭ್ಯಾಂ ಚ ಭೋಜ್ಯ ಬೈಷಜ್ಯಯೋಹೋ ಸಮ. ಹೇಗೆ ಅಂತಂದ್ರೆ ಅಗ್ನಿ ಸಮವಾಗಿದ್ರೆ ಯಾಮೈಹಿ ಚತುರ್ಭಿಹಿ ದ್ವಾಭ್ಯಾಂ ಚ ಭೋಜನ ಬೈಷಜ್ಯಯೋಹೋ ಸಮಯ ಪಾಕ ಅಗ್ನೋ ಯುಕ್ತಯೋಹೋ ದ್ರಾಕ್ ತು ತೀಕ್ಷ್ಣೆ ಮಂದೇ ಪುನಃ ಚಿರಾತ. ಸೊ ಅಗ್ನಿ ಸಮವಾಗಿದ್ದು ಅಗ್ನಿ ಮಂದವಾಗಿದ್ದು ಅಗ್ನಿ ತೀಕ್ಷ್ಣವಾಗಿದ್ದಾಗ ಔಷಧಿ ಮತ್ತು ಆಹಾರ ಎಷ್ಟು ಸಮಯದಲ್ಲಿ ಪಾಕ ಆಗುತ್ತೆ ಅನ್ನೋದು ಇಲ್ಲಿ ಹೇಳ್ತಾರೆ. ಯಾಮೈಹಿ ಚತುರ್ಭಿಹಿ ನಾಲ್ಕು ಯಾಮದಲ್ಲಿ ಆಹಾರ ಮತ್ತು ಎರಡು ಯಾಮದಲ್ಲಿ ಔಷಧ ಪಾಕ ಆಗುತ್ತೆ. ಯಾವ ಎಲ್ಲಿ ಅಂತಂದ್ರೆ ಸಮವಾಗಿರ್ತಕ್ಕಂಥ ಅಗ್ನಿ ಇದ್ರೆ ಪಾಕೋ ಅಗ್ನೋ ಯುಕ್ತಯುಃ ದ್ರಾಕ್ ತು ತೀಕ್ಷ್ಣ. ದ್ರಾಕ್ ಅಂದ್ರೆ ಬೇಗ. ಎಲ್ಲಿ ಅಂದ್ರೆ ತೀಕ್ಷ್ಣವಾಗಿರ್ತಕ್ಕಂಥ ಅಗ್ನಿ ಇದ್ರೆ ಆ ನಾಲ್ಕು ಯಾಮಕ್ಕಿಂತ ಮೊದಲನೇ ಆಹಾರ ಜೀರ್ಣ ಆಗುತ್ತೆ. ಔಷಧಿ ಇದ್ರೆ ಎರಡು ಯಾಮಕ್ಕಿಂತ ಮುಂಚೆನೆ ಅದು ಜೀರ್ಣ ಆಗುತ್ತೆ. ಮಂದೆ ಪುನಃ ಚಿರಾತ್. ಸೊ ಮಂದಾಗ್ನಿ ಇದ್ರೆ ನಾಲ್ಕು ಯಾಮಕ್ಕಿಂತ ಆಹಾರ ಲೇಟ್ ಆಗಿ ಪಾಕ ಆಗುತ್ತೆ. ಸೊ ಔಷಧ ಇದ್ರೆ ಅದು ಎರಡು ಯಾಮಕ್ಕಿಂತ ಲೇಟ್ ಆಗಿ ಪಾಕ ಆಗುತ್ತೆ ಅಂತ ಅರ್ಥ. ಸೊ ಪಾಕ ಆಗ್ಲಿಕ್ಕೆ ಎಷ್ಟು ಸಮಯ ಬೇಕು ಔಷಧ ಮತ್ತು ಆಹಾರಕ್ಕೆ ಅನ್ನೋದನ್ನ ಇಲ್ಲಿ ಸ್ವಲ್ಪ ವಿವರಣೆ ಕೊಟ್ಟಿದ್ದಾರೆ. ಸಭಕ್ತಂ ಔಷಧಂ ತಸ್ಮಾತ್ ಮಂದಾಗ್ನೇಹೆ ಅವಚಾರಯೇತ್. ತಸ್ಮಾತ್ ಮಂದಾಗ್ನೇಹೆ ಅವಚಾರಯೇತ್. ಸೊ ಸಭಕ್ತಂ ಔಷಧಂ. ಸೊ ಹಾಗಾಗಿ ಮಂದಾಗ್ನಿ ಇರ್ಬೇಕಾದ್ರೆ ಔಷಧಿಗೊಮ್ಮೆ ಆಹಾರಕ್ಕೊಮ್ಮೆ ಬೇರೆ ಬೇರೆ ಸಮಯನ ಕೊಡದೇನೆ ಸಭಕ್ತಂ. ಸೊ ಔಷಧಿ ಜೊತೆನೆ ಆಹಾರದ ಜೊತೆಗೇನೆ ಔಷಧಿಯನ್ನು ಮಿಕ್ಸ್ ಮಾಡಿ ಕೊಡೋದು ಮಂದಾಗ್ನೇರೇವ ಅವಚಾರ. ಮಂದಾಗ್ನಿಯಲ್ಲಿ ಕೊಡೋದು ಒಳ್ಳೆಯದು ಅಂತ. ಪೂರ್ವಾನ್ನೇ ಭೋಜನಂ ಸಾತ್ಮ್ಯಂ ಲಘುದೀಪನ ಬ್ರಹ್ಮನ. ಸೊ ಪೂರ್ವಾನ್ನೇ ಅಂತಂದ್ರೆ ಬೆಳಿಗ್ಗೆ ಭೋಜನಂ ಸಾತ್ಮ್ಯಂ ಲಘುದೀಪನಂ ಬ್ರಹ್ಮನ. ಸೊ ದೀಪನವಾಗಿರ್ತಕ್ಕಂಥ ಲಘುವಾಗಿರ್ತಕ್ಕಂಥ ಸಾತ್ಮ್ಯವಾಗಿರ್ತಕ್ಕಂಥ ಹಾಗೂ ಬ್ರಹ್ಮನ ದ್ರವ್ಯಗಳಿಂದ ಯುಕ್ತವಾಗಿರ್ತಕ್ಕಂಥ ಆಹಾರವನ್ನ ಬೆಳಿಗ್ಗೆ ಕೊಡಬೇಕು. ಪ್ರಾತರಾಶೇತು ಅಜೀರ್ಣೆ ಅಪಿ ಸಾಯಂ ಆಶೇತು ನವಿಷ್ಯತಿ. ಸೊ ಕೆಲವೊಮ್ಮೆ ಬೆಳಿಗ್ಗೆ ಕೊಟ್ಟಿರ್ತಕ್ಕಂಥ ಆಹಾರ ಅಜೀರ್ಣ ಆದ್ರೆ ಅಥವಾ ಅತಿಯಾದ ಪ್ರಮಾಣದಲ್ಲಿ ಬೆಳಿಗ್ಗೆ ಆಹಾರ ಕೊಟ್ರೆ ಕೆಲವೊಮ್ಮೆ ಅದು ಸಾಯಂ ಆಶೋ ನವಿಷ್ಯತಿ. ಸೊ ರಾತ್ರಿ ಆಹಾರಕ್ಕೆ ಏನು ತೊಂದರೆ ಮಾಡೋದಿಲ್ಲ, ಅಂದ್ರೆ ರಾತ್ರಿ ಆಹಾರ ಬರೋ ಅಷ್ಟೊತ್ತಿಗೆ ಅದು ಜೀರ್ಣ ಆಗುತ್ತೆ ಅಂತ ಅರ್ಥ. ಆದ್ರೆ ಅಜೀರ್ಣೆ ಸಾಯಂ ಆಶೇತು ಪ್ರಾತರಾಶೋ ಹಿ ದುಷ್ಯತಿ. ಅಜೀರ್ಣ ಉತ್ಪತ್ತಿ ಆಗುವಷ್ಟು ಆಹಾರವನ್ನ ರಾತ್ರಿ ತೆಗೆದುಕೊಳ್ಬಾರ್ದು, ಅಥವಾ ಅಜೀರ್ಣ ಇರ್ಬೇಕಾದ್ರೆ ಆಹಾರವನ್ನ ತೆಗೆದುಕೊಳ್ಬಾರ್ದು ರಾತ್ರಿ ಅಂತ ಅರ್ಥ. ಎರಡು ರೀತಿ ರಾತ್ರಿ ಅಜೀರ್ಣ ಇದ್ರೆ ಅತ್ಯಲ್ಪ ಆಹಾರವನ್ನು ತೆಗೆದುಕೊಳ್ಬೇಕು, ಅಜೀರ್ಣ ಇರದೇ ಇದ್ರೂ ಕೂಡ ಅಲ್ಪ ಪ್ರಮಾಣದಲ್ಲಿನೇ ಆಹಾರವನ್ನ ತೆಗೆದುಕೊಳ್ಬೇಕು. ಯಾಕೆ ಅಂತಂದ್ರೆ ಅಜೀರ್ಣೆ ಸಾಯಂ ಆಶೇತು ಪ್ರಾತರಾಶೋ ಹಿ ದುಷ್ಯತಿ. ಸೊ ರಾತ್ರಿ ನೀವು ಅಜೀರ್ಣ ಆಹಾರ ಸೇವನೆ ಮಾಡಿದ್ರಿ ಅಥವಾ ಅತಿ ಮಾತ್ರದಲ್ಲಿ ಆಹಾರ ಸೇವನೆ ಮಾಡಿದ್ರಿ ಅಂತಂದ್ರೆ ಬೆಳಗಿನ ಆಹಾರಕ್ಕೆ ಡೆಫಿನೆಟ್ ಆಗಿ ಅದು ತೊಂದರೆ ಮಾಡ್ತದೆ. ಯಾಕೆ ಅಂತಂದ್ರೆ ದಿವಾ ಪ್ರಬುದ್ಧತೆ ಅರ್ಕೇನ ಹೃದಯಂ ಪುಂಡರೀಕವತ್
तस्मिन् विबुद्धे श्रोतांसि स्फुटत्वं यान्ति सर्वशः. सो ಬೆಳಿಗ್ಗೆ ಜಾಸ್ತಿ ಆಹಾರ ತೆಗೆದುಕೊಳ್ಬೇಕು, ಸಾಯಂಕಾಲ ಕಡಿಮೆ ಆಹಾರವನ್ನು ತೆಗೆದುಕೊಳ್ಬೇಕು ಮಾತ್ರ ಅದರಲ್ಲಿ ನೀವು ತಿಳ್ಕೊಳ್ಬೇಕು. ಏನಂತಂದ್ರೆ ಬೆಳಿಗ್ಗೆ ಸ್ವಲ್ಪ ಜಾಸ್ತಿ ಆಹಾರ ತೆಗೆದುಕೊಳ್ಬೇಕು, ರಾತ್ರಿ ಸ್ವಲ್ಪ ಕಡಿಮೆ ಆಹಾರ ತೆಗೆದುಕೊಳ್ಬೇಕು. ಯಾಕೆ ಅಂತಂದ್ರೆ ದಿವಾ ಪ್ರಬುದ್ಧತೆ ಅರ್ಕೇನ ಹೃದಯ ಪುಂಡರೀಕವ. ಸೊ ದಿನದಲ್ಲಿ ಅಂದ್ರೆ ಹಗಲತ್ತಲ್ಲಿ ಪ್ರಬುದ್ಧತೆ ಅರ್ಕೇನ ಹೃದಯ, ಹೃದಯ ಪ್ರಬುದ್ಧ ಆಗ್ತದೆ. ಪುಂಡರೀಕವತ್, ಪುಂಡರೀಕವತ್ ಪ್ರಬುದ್ಧ ಆಗ್ತದೆ ಅಂದ್ರೆ ಓಪನ್ ಅಪ್ ಆಗ್ತದೆ ಅಂತ ಅರ್ಥ. ತಸ್ಮಿನ್ ವಿಬುದ್ಧೆ ಶ್ರೋತಾಂಸಿ ಪುಟತ್ವಂ ಯಾಂತಿ ಸರ್ವಶಃ. ಸೊ ಹೃದಯ ಪುಂಡರೀಕವತ್ ಸ್ಫುಟ ಆಗೋದ್ರಿಂದ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸರ್ವ ಶರೀರಗತ ಸ್ರೋತಸ್ಸುಗಳು ಕೂಡ ಸ್ಫುಟತ್ವಂ ಯಾಂತಿ, ವ್ಯಾಸೋ ಡೈಲಟೇಷನ್ ಅಂತ ಹೇಳ್ತೀರಿ ಅಥವಾ ಅದರ ಕಾಂಟ್ರಾಕ್ಷನ್ ರಿಲ್ಯಾಕ್ಸೇಷನ್ ಅಂತ ನಾವು ಏನ್ ಅನ್ಕೋತೀವಿ ಅನ್ಕೊಳ್ಬಹುದು. ಸೊ ಹಾಗಾಗಿ ಎಲ್ಲ ಸ್ರೋತಸ್ಸುಗಳು ಓಪನ್ ಅಪ್ ಆಗ್ತವೆ. ಸೊ ದೇ ವಿಲ್ ಬಿ ಏಬಲ್ ಟು ಡೂ ದೇರ್ ಆಕ್ಟಿವಿಟೀಸ್ ಎಫಿಷಿಯಂಟ್ಲಿ. ಸರ್ವಶಃ ಅಂದ್ರೆ ಸರ್ವ ಶರೀರದಲ್ಲಿ ಇರ್ತಕ್ಕಂಥ ಸ್ರೋತಸ್ಸುಗಳು. ವ್ಯಾಯಾಮಾಚ್ಚ ವಿಹಾರಾಚ್ಚ ವಿಕ್ಷಿಪ್ತತ್ವಾಚ್ಚ ಚೇತಸ. ಇನ್ ಎಡಿಷನ್ ಟು ದಿಸ್ ಸನ್ರೈಸ್ ಬೇರೆ ಏನು ಇಲ್ಲಿ ಕೆಲಸ ಮಾಡ್ತದೆ ಅಂತಂದ್ರೆ ವ್ಯಾಯಾಮ. ಸೊ ಹಗಲತ್ತಲ್ಲಿ ನಾವು ವ್ಯಾಯಾಮ ಮಾಡ್ತೀವಿ, ರಾತ್ರಿಯಲ್ಲಿ ಮಾಡೋದಿಲ್ಲ. ಸೊ ಹಗಲತ್ತಲ್ಲಿ ನಾವು ವಿಹಾರ ಅಂದ್ರೆ ನಡೆದಾಡೋದಾಗ್ಲಿ ಬೇರೆ ಆಕ್ಟಿವಿಟೀಸ್ ಎಲ್ಲ ಮಾಡ್ತೀವಿ, ರಾತ್ರಿ ಮಾಡೋದಿಲ್ಲ. ಸೊ ವಿಕ್ಷಿಪ್ತತ್ವ ಚೇತಸ. ಸೊ ಚೇತಸ್ಸು ತಮೋಭಾವ ಆಗಿರೋದ್ರಿಂದ ರಾತ್ರಿ ಯಾವುದೇ ಕೆಲಸ ಚೇತಸ್ಸಿಗೆ ಇರೋದಿಲ್ಲ, ಆದ್ರೆ ಡೇ ಟೈಮಲ್ಲಿ ಚೇತಸ್ಸು ಕೂಡ ತನ್ನ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರ್ತದೆ. ಹಾಗಾಗಿ ಈ ಮೂರು ಎಡಿಷನಲ್ ಫ್ಯಾಕ್ಟರ್ಸ್ ಏನ್ ಮಾಡ್ತದೆ, ಆ ಸ್ರೋತಸ್ಸುಗಳಿಗೆ ಆ ಅಗ್ನಿಗೆ ಇನ್ನಷ್ಟು ಬಲವನ್ನ ಕೊಡ್ತದೆ. ಹಾಗಾಗಿ ನ ಕ್ಲೇದಂ ಉಪಗಚ್ಚಂತಿ ದಿವಾತೇನಾಶ ದಾತವ. ಹಾಗಾಗಿ ಇಲ್ಲಿ ಸ್ವಲ್ಪ ಮಟ್ಟಿಗೆ ಆಹಾರ ಜಾಸ್ತಿ ತಗೊಂಡಿರ್ಕೊಂಡ್ರು ಕೂಡ ಬೆಳಿಗ್ಗೆ ಅದು ಜೀರ್ಣ ಆಗ್ತದೆ. ಯಾಕೆ ಜೀರ್ಣ ಆಗ್ತದೆ, ಎಲ್ಲ ಕಾರಣಗಳಿಂದಾಗಿ ಜೀರ್ಣ ಆಗ್ತದೆ. ನ ಕ್ಲೇದಂ ಉಪಗಚ್ಚಂತಿ ದಿವಾ ತೇನಾಶ ದಾತವ. ಸೊ ಹಾಗಾಗಿ ಇಲ್ಲಿ ಕ್ಲೇದ ಉತ್ಪತ್ತಿ ಆಗೋದಿಲ್ಲ. ಸೊ ಸೂರ್ಯಕಿರಣಾದಿಗಳಿಂದ ವ್ಯಾಯಾಮಾದಿಗಳಿಂದ ಕ್ಲೇದ ಉತ್ಪತ್ತಿ ಆಗೋದಿಲ್ಲ. ಸೊ ಅದೇ ರೀತಿ ಧಾತುಗಳು ಕೂಡ ಅಲ್ಲಿ ದೃಷ್ಟಿ ಆಗೋದಿಲ್ಲ. ಅಕ್ಲಿನ್ನೇಶು ಅನ್ನಂ ಆಸಿಕ್ತಂ ಅನ್ಯತ್ತೇಶು ನ ದೃಷ್ಟಿ. ಸೊ ಅಕ್ಲೇದವಾಗಿರ್ತಕ್ಕಂಥ ಆಹಾರ ರಸ ಸೊ ಬೇರೆ ಧಾತುಗಳನ್ನು ಕೂಡ ಇಲ್ಲಿ ದೃಷ್ಟಿ ಮಾಡೋದಿಲ್ಲ. ಅವಿದಗ್ಧೇಶು ಇವ ಪಯ ಸ್ವನ್ಯತ್ ಸಮ್ಮಿಶ್ರಿತಂ ಪಯ. ಸೊ ಅವಿದಗ್ಧವಾಗಿರ್ತಕ್ಕಂಥ ಹಾಲಿನ ಜೊತೆ ಇನ್ನೊಂದು ಹಾಲನ್ನು ಅವಿದಗ್ಧವಾಗಿರ್ತಕ್ಕಂಥ ಹಾಲನ್ನು ಸೇರಿಸಿದರೆ ಅದು ಹೇಗೆ ಕೆಡೋದಿಲ್ವೋ ಹಾಗೇನೆ ಇಲ್ಲಿ ಧಾತು ಮತ್ತು ಆಹಾರ ರಸ ತೊಂದರೆ ಉಂಟಾಗುವುದಿಲ್ಲ. ರಾತ್ರೌತು ಹೃದಯ ಮ್ಲಾನೆ ಸಂವೃತೇಶು ಅಯನೇಶು ಚ ಯಾಂತಿ ಕೋಷ್ಠೆ ಪರಿಕ್ಲೇದಂ ಸಂವೃತೆ ದೇಹದ. ಸೊ ರಾತ್ರಿ ಏನಾಗುತ್ತೆ, ಹೃದಯ ಆಗ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಸ್ರೋತಸ್ಸುಗಳಾಗ್ಲಿ ಸೊ ಮ್ಲಾನವಾಗಿರ್ತದೆ. ಮ್ಲಾನ ಅಂತಂದ್ರೆ ಅದ್ರ ಆಕ್ಟಿವಿಟೀಸ್ ಕಮ್ಮಿ ಆಗಿರ್ತದೆ. ಸೊ ಅದರ ಇವನ್ ಅದರ ಅಯನ ಆದಿಗಳು ಕೂಡ ಇಲ್ಲಿ ಮ್ಲಾನ ಆಗಿರ್ತದೆ. ಅದರಿಂದ ಏನಾಗ್ತದೆ, ಕೋಷ್ಠೆ ಪರಿಕ್ಲೇದಂ. ಸೊ ಅಲ್ಲಿ ಕೋಷ್ಠದಲ್ಲಿ ಜಾಸ್ತಿ ತೆಗೆದುಕೊಂಡಿರ್ತಕ್ಕಂಥ ರಾತ್ರಿ ತೆಗೆದುಕೊಂಡಿರ್ತಕ್ಕಂಥ ಆಹಾರ ಕ್ಲೇದತ್ವವನ್ನು ಜಾಸ್ತಿ ಉತ್ಪತ್ತಿ ಮಾಡ್ತದೆ ಅಥವಾ ಮಲವನ್ನು ಜಾಸ್ತಿ ಉತ್ಪತ್ತಿ ಮಾಡ್ತದೆ. ಅದರಿಂದ ಏನಾಗ್ತದೆ, ಯಾಂತಿ ಕೋಷ್ಠೆ ಪರಿಕ್ಲೇದಂ ಸಂವೃತೆ ದೇಹದಾತವ. ದೇಹದಾತವ ಸ್ರೋತಸ, ಸಂಪೂರ್ಣ ದೇಹದಾತು ಸ್ರೋತಸ್ಸುಗಳು ಸಂವೃತ ಅಂದ್ರೆ ಕಾಂಟ್ರಾಕ್ಷನ್ ಅಥವಾ ಕ್ಲೋಸ್ ಆಗಿರುವಂತ ಸ್ಥಿತಿ ಇರೋದ್ರಿಂದ ಕ್ಲಿನ್ಯೇಶು ಅನ್ಯದ್ ಅಪಕ್ವೇಶು ತೇಷು ಆಸಿಕ್ತಂ ಪ್ರದುಷ್ಯತಿ ವಿದಗ್ಧೇಶು ಪಯ ಸ್ವನ್ಯತ್ ಪಯ ತಪ್ತೇಶು ಇವ ಅರ್ಪಿತಂ. ಸೊ ಅರ್ಧ ಪಕ್ವವಾಗಿರ್ತಕ್ಕಂಥ ಹಾಲಿನಲ್ಲಿ ಇನ್ನೊಂದಿಷ್ಟು ಪಕ್ವವಾಗಿರ್ತಕ್ಕಂಥ ಕಂಪ್ಲೀಟ್ ಪಕ್ವವಾಗಿರ್ತಕ್ಕಂಥ ಹಾಲನ್ನು ಸೇರಿಸಿದರೆ ಹೇಗೆ ಅಲ್ಲಿ ದುಷ್ಟಿ ಆಗ್ತದೋ ಅದೇ ರೀತಿಯಲ್ಲಿ ಕ್ಲಿನ್ನವಾಗಿರ್ತಕ್ಕಂಥ ಆಹಾರ ರಸ ಅಕ್ಲಿನ್ನವಾಗಿರ್ತಕ್ಕಂಥ ಧಾತುಗಳ ಜೊತೆಗೆ ಸೇರ್ತು ಅಂತಂದ್ರೆ ಅಲ್ಲಿ ದುಷ್ಟಿ ಉತ್ಪತ್ತಿ ಮಾಡ್ತದೆ. ನೈಷೆ ತಸ್ಮಾತ್ ಅಜೀರ್ಣೆ ಅನ್ನೇ ನ ಅನ್ಯದ್ ಭುಂಜೀತ ಭೋಜನ. ಸೊ ರಾತ್ರಿ ಅಜೀರ್ಣ ಇರಬೇಕಾದ್ರೆ ಅಥವಾ ಅಜೀರ್ಣ ಇರೋವಷ್ಟು ಅಜೀರ್ಣ ಆಗುವಷ್ಟು ಆಹಾರವನ್ನ ರಾತ್ರಿ ತೆಗೆದುಕೊಳ್ಬಾರ್ದು. ಅಂದ್ರೆ ಕಂಪೇರ್ ಟು ಮಾರ್ನಿಂಗ್ ಫುಡ್ ನೈಟ್ ಫುಡ್ ಶುಡ್ ಬಿ ಆಲ್ವೇಸ್ ಲೆಸ್. ಉದ್ಗಾರ ಶುದ್ಧಿ ಉತ್ಸಾಹೋ ವೇಗೋತ್ಸರ್ಗೋ ಯಥೋಚಿತ ಲಘುತಾಕ್ಷಿತ್ ಉಪಾಸಾಚ ಜೀರ್ಣಾಹಾರಶ್ಚ ಲಕ್ಷಣ. ಸೊ ರಾತ್ರಿ ತೆಗೆದುಕೊಳ್ಬೇಕಾದ್ರೆ ಈ ಲಕ್ಷಣಗಳು ಇರಲೇಬೇಕು ಅಂತ ಕಂಪಲ್ಸರಿ ಆಗಿ. ಸೊ ಬೆಳಿಗ್ಗೆ ಸ್ವಲ್ಪ ಮಟ್ಟಿಗೆ ಇರದೇ ಇದ್ರೂ ನಡೀತದೆ, ಆದ್ರೆ ರಾತ್ರಿ ನೀವು ಆಹಾರ ತೆಗೆದುಕೊಳ್ಬೇಕಾದ್ರೆ ಡೆಫಿನೆಟ್ ಆಗಿ ಈ ಲಕ್ಷಣಗಳು ಇರಲೇಬೇಕು. ಆಗಿದ್ದಾಗಿನೂ ಕೂಡ ಅಲ್ಪ ಪ್ರಮಾಣದಲ್ಲಿನೇ ಆಹಾರವನ್ನ ಸೇವಿಸಬೇಕು. ಪ್ರಾಯ ಪ್ರಜ್ಞಾಪರಾಧೇನ ರೋಗಾಗ್ರಾಮ ಪ್ರಜಾಯತೆ ನೃಣಾಂ ಅಶನಲುಬ್ಧಾನಾಂ ವಿಶೇಷೇನ ವಿಸೂಚಿಕ ದೋಷೋಪನದ್ದಂ ಯದಿ ಲೀನಮಾಮಂ ಪಿತ್ತೋಲ್ಬಣಶ್ಚ ಆವೃಣುಯಾತ್ ನವಂ ವನ್ನಿಂ ಜಾಯೇತೆ ದುಷ್ಟಾತೆ ತಥೋ ಬುಭುಕ್ಷ ಸ ಮಂದಬುದ್ಧಿನ್ ವಿಷವತ್ ನಿಹಂತಿ. ಸೊ ಹಾಗಾಗಿ ಮಂದಬುದ್ಧಿ ಇರ್ಬೋದು ಅಥವಾ ಮೂಢತಾದಿಂದಾಗಿ ಅತಿ ಆಹಾರವನ್ನು ಹಾಗೇನೆ ಸೇವಿಸ್ತಾ ಹೋದ್ರೆ ಅದು
ಶರೀರಕ್ಕೆ ವಿಷವತ್ ನಿಹಂತಿಚ ವಿಷವತ್ ಹನನ ಮಾಡ್ತದೆ ಅನ್ನೋ ಉದ್ದೇಶಕ್ಕೆ ಇಲ್ಲಿ ಹೇಳಿದೆ. ಸೊ ಹಾಗಾಗಿ ಮಾತ್ರ ಆಹಾರ ತೆಗೆದುಕೊಳ್ಬೇಕಂದ್ರೂ ಕೂಡ ಅದು ಬೆಳಿಗ್ಗೆ ಮತ್ತು ರಾತ್ರಿಗೂ ಕೂಡ ವ್ಯತ್ಯಾಸ ಆಗುತ್ತೆ, ಯಾಕಾಗುತ್ತೆ, ಅದರ ಕಾರಣಗಳೇನು, ಅದನ್ನು ಕೂಡ ಇಲ್ಲಿ ಸಂದರ್ಭಕ್ಕೆ ಬಂದಿರೋದ್ರಿಂದ ಅದು ಅಷ್ಟಾಂಗ ಸಂಗ್ರಹದಲ್ಲಿ ಹೇಳಿರೋದು, ಸಂಗ್ರಹದಲ್ಲಿ ಸೂತ್ರಸ್ಥಾನದಲ್ಲಿ ಹೇಳುವಂಥದ್ದು ಇಲ್ಲಿ ಇದಕ್ಕೆ ಸಂಬಂಧಪಡೋದ್ರಿಂದ ಇಲ್ಲಿ ಆಯುರ್ವೇದ ರಸಾಯನ ಇಲ್ಲಿ ಕೋಟ್ ಮಾಡಿದೆ. ಸೊ ಆಫ್ಟರ್ ದಿಸ್ ಜೀರ್ಣಾಶನೇತು ವೈಷಜ್ಯಂ ವಿಂಜಾ ಸ್ತಬ್ಧ ಗುರುವುದರೆ ದೋಷಶೇಷ ಪಾಕಾರ್ಥಂ ಅಗ್ನೇಹ ಸಂರಕ್ಷಣೆ. ಅತಿ ಅಜೀರ್ಣ ಇರಬೇಕಾದ್ರೆ ಔಷಧಿಗಳನ್ನು ಕೊಡದೇನೆ ಸೊ ಆ ದೋಷಗಳನ್ನ ಹೊರಗಡೆನೂ ಹಾಕ್ಬೋದು ಅಥವಾ ಉಪವಾಸಾದಿಗಳಿಂದ ದೋಷವನ್ನು ಕ್ಷಪಣ ನಾವು ಮಾಡ್ಬೋದು. ಯಾವಾಗ ಜೀರ್ಣಾಶನ ಜೀರ್ಣ ಆಗ್ತದೆ ಆವಾಗ ಶೇಷದೋಷಗಳನ್ನ ಪರಿಹಾರಕ್ಕಾಗಿ ಅಥವಾ ಶಮನಕ್ಕಾಗಿ ಅಥವಾ ಪಾಚನಕ್ಕಾಗಿ ಅದರ ಲಕ್ಷಣಗಳ ಅನುಸಾರವಾಗಿ ಪಾಚನಾದಿ ದ್ರವ್ಯಗಳನ್ನ ಉಪಯೋಗ ಮಾಡ್ಬೋದು. ಸೊ ಕೇವಲ ಇಂಟರ್ನಲ್ ಮೆಡಿಸಿನ್ಸ್ ಅಲ್ಲದೇನೆ ಲೇಪಕ್ಕಾಗಿ, ಅಭ್ಯಂಗಕ್ಕಾಗಿ, ಸ್ವೇದನಕ್ಕಾಗಿ, ಉದ್ವರ್ತನಕ್ಕಾಗಿ ಬೇರೆ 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 ದ್ರವ್ಯಗಳನ್ನ ಇಲ್ಲಿ ಹೇಳಿದ್ದಾರೆ. ಅದು ಅಕಾರ್ಡಿಂಗ್ ಟು ಅವರ್ ನೀಡ್ ವಿ ಕ್ಯಾನ್ ಯೂಸ್ ಇಟ್ ಅನ್ನೋದು ಇಲ್ಲಿ ಬರ್ತದೆ. ಕೀದೃಶಂ ಔಷಧಂ ಯೋಜ್ಯಂ ನಿತ್ಯಾಹ. ಸೊ ಯಾವ ರೀತಿಯಾಗಿರ್ತಕ್ಕಂತ ಔಷಧಿಗಳನ್ನ ನಾವು ಯಾವ ರೀತಿಯಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಅನ್ನ ಆಮ ದೋಷಗಳಲ್ಲಿ ಮಾಡಬೇಕು. ಸೊ ಇಲ್ಲಿ ಏನ್ ಹೇಳ್ತಾನೆ ಅಂತಂದ್ರೆ ಇದು ಹೇಳ್ತಕ್ಕಂಥದ್ದು ಅತ್ಯಂತ ದುಷ್ಟವಾಗಿರ್ತಕ್ಕಂಥ ಆಮ ದೋಷಗಳು ಯಾವುವು ಅಂತಂದ್ರೆ ಅಲಸಕ ಮತ್ತು ವಿಸೂಚಕ. ಸೊ ಇನ್ನೊಂದು ಬರ್ತದೆ ಮುಂದೆ, ಶಾಂತಿರಾಮ ವಿಕಾರಾನ ಭವತಿ ಟು ಅಪತರ್ಪಣ ತ್ರಿವಿಧಂ ತ್ರಿವಿಧೇಯ ದೋಷೆ ತತ್ ಸಮೀಕ್ಷ ಪ್ರಯೋಜನ. ಸೊ ಕಂಪ್ಲೀಟ್ ಈ ಟ್ರೀಟ್ಮೆಂಟ್ ಅನ್ನ ಒಂದು ನಟ್ಶೆಲ್ ಅಲ್ಲಿ ವಿವರಣೆ ಕೊಡ್ತಾರೆ. ಹೇಗೆ ಅಂತಂದ್ರೆ, ಶಾಂತಿ ಆಮ ವಿಕಾರಾಣ ಭವತಿ ತು ಅಪತರ್ಪಣ ತ್ರಿವಿಧೇ ತ್ರಿವಿಧಂ ತ್ರಿವಿಧೇಯ ದೋಷೆ ತತ್ ಸಮೀಕ್ಷ ಪ್ರಯೋಜನ. ಅಪತರ್ಪಣಾತ್ ಆಮ ವಿಕಾರಾಣ ಶಾಂತಿ ಭವತಿ. ಅಪತರ್ಪಣದಿಂದ ಆಮ ವಿಕಾರಗಳು ಶಾಂತಿ ಆಗ್ತವೆ. ಯಾಕೆ ಅಂತಂದ್ರೆ ಆಮ ಆಗಿರೋದು ಅಧ್ಯಶನಾದಿಗಳಿಂದ, ಗುರು ಆಹಾರದಿಂದಾಗಿ, ಅಮಾತ್ರ ಆಹಾರದಿಂದಾಗಿ ಅಥವಾ ಅತಿ ಮಾತ್ರ ಆಹಾರದಿಂದ. ಇದು ಎಲ್ಲಿ ಬರ್ತದೆ ಅಂದ್ರೆ ಸಂತರ್ಪಣ ಚಿಕಿತ್ಸೆ ಬರ್ತದೆ. ಹಾಗಾಗಿ ಸಂತರ್ಪಣದಲ್ಲಿ ಅಪತರ್ಪಣ ಚಿಕಿತ್ಸೆ ಇದೇನು ಅಂತಂದ್ರೆ ಹೇತು ವಿಪರೀತ ಚಿಕಿತ್ಸೆ. ಸೊ ಹೇತು ವಿಪರೀತ ಚಿಕಿತ್ಸೆನ ಇಲ್ಲಿ ಶಾಂತಿ ಆಮ ವಿಕಾರದಲ್ಲಿ ಮಾಡಬೇಕು. ಸೊ ಅದು ಯಾವ ರೀತಿಯಾಗಿದೆ ಅಂದ್ರೆ ತ್ರಿವಿಧಂ ತ್ರಿವಿಧೇಯ ದೋಷ. ಸೊ ಮೂರು ರೀತಿಯಾಗಿರ್ತಕ್ಕಂತಹ ಆಮ ದೋಷಗಳು, ತ್ರಿವಿಧೇಯ ದೋಷ, ಆಮ ದೋಷ, ತ್ರಿವಿಧಂ ತತ್ ಸಮೀಕ್ಷೆ ಪ್ರಯೋಜನ. ಅದೇ ರೀತಿಯಾಗಿ ಮೂರು ತರದಾಗಿರ್ತಕ್ಕಂಥ ಆಮ ದೋಷಗಳ ಚಿಕಿತ್ಸೆ. ಸೊ ತತ್ ಸಮೀಕ್ಷೆ ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ಆ ಅವಸ್ಥೆಯನ್ನ ಫೈಂಡ್ ಔಟ್ ಮಾಡಿ ಅದೇ ರೀತಿಯಲ್ಲಿ ನಾವು ಚಿಕಿತ್ಸೆಯನ್ನ ಕೊಡಬೇಕು. ಸೊ ಆಮ ವಿಕಾರ ಅಂತಂದ್ರೆ ಅದು ಯಾವುದು ಅಂತಂದ್ರೆ ಅಲಸಕ ವಿಚೂಚಕನೂ ಆಗಿರ್ಬೋದು ಅಥವಾ ಆಮದಿಂದ ಉತ್ಪತ್ತಿ ಆಗಿರ್ತಕ್ಕಂಥ ಬೇರೆ ಯಾವುದೇ ರೋಗವನ್ನು ಕೂಡ ಆಗಿರ್ಬೋದು. ಯಸ್ಮಾತ್ ಅಪತರ್ಪಣಾದೇವ ಆಮಜಾನಾಂ ವಿಕಾರಾಣಾಂ ಆಲಶ್ಯ ಜಾಡ್ಯತ ಅಗ್ನಿಮಾಂದ್ಯಾದೀನಾಂ ಶಾಂತಿ ಉಪಶಮ ಭವತಿ. ಸೊ ಅಪತರ್ಪಣದಿಂದನೇ ಆಮದಿಂದ ಉತ್ಪತ್ತಿ ಆಗಿರ್ತಕ್ಕಂಥ ರೋಗಗಳು ಟ್ರೀಟ್ಮೆಂಟ್ ಕೊಡಬಹುದು. ವಕ್ಷತಿಹಿ ಮೇಹಾಮ ದೋಷಾತಿ ಸ್ನಿಗ್ಧಂ ಇತ್ಯಾರಭ್ಯ ಯಾವತ್ ಯಾವತ್ ಲಂಘಯೇತ್ ನಿತ್ಯಂ. ಸೊ ಮೇಹ ಆಮ ದೋಷ ಅತಿ ಸ್ನಿಗ್ಧರಲ್ಲಿ ಯಾವತ್ ಆರಭ್ಯ ಯಾವತ್ ಲಂಘಯೇ ನಿತ್ಯಂ ಅಂದ್ರೆ ಅಲ್ಲಿ ನಿತ್ಯ ಲಂಘನವನ್ನ ಮಾಡಿಸ್ಬೇಕು ಅಂತ. ಎಲ್ಲಿ ಅಂದ್ರೆ ಮೇಹ ಆಮ ದೋಷ ಅತಿ ಸ್ನಿಗ್ಧರಲ್ಲಿ ಅಂತ ಬರ್ತದೆ ಮುಂದಿನ ಸೂತ್ರದಲ್ಲಿ, ಹದಿನಾಲ್ಕನೇ ಚಾಪ್ಟರ್ ಅಲ್ಲಿ, ಮುಂದಿನ ಹದಿನಾಲ್ಕನೇ ಚಾಪ್ಟರ್ ಅಲ್ಲಿ ಇದ್ರ ಬಗ್ಗೆ ಹೇಳಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಲಂಘನನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ತಸ್ಮಾತ್ ಅಪತರ್ಪಣಂ ಸಮೀಕ್ಷ ದೇಶಕಾಲ ಅಗ್ನ್ಯಾದೀನ್ ಪರ್ಯಾಲೋಚ್ಯ ತ್ರಿಪ್ರಕಾರಂ ತ್ರಿಪ್ರಕಾರೇ ದೋಷೆ ವೈದ್ಯ ಪ್ರಯೋಜನ. ಸೊ ಅಪತರ್ಪಣಗಳನ್ನ ಮೂರು ರೀತಿಯಾಗಿರ್ತಕ್ಕಂಥ ಅಪತರ್ಪಣವನ್ನ ದೇಶ ಕಾಲ ಅಗ್ನ್ಯಾದಿಗಳನ್ನ ನೋಡಿಬಿಟ್ಟು ತ್ರಿಪ್ರಕಾರಂ ಮೂರು ರೀತಿಯಾಗಿರ್ತಕ್ಕಂಥ ಅಪತರ್ಪಣಗಳನ್ನ ತ್ರಿಪ್ರಕಾರೇ ದೋಷ ಮೂರು ಪ್ರಕಾರವಾಗಿರ್ತಕ್ಕಂಥ ದೋಷಗಳಲ್ಲಿ ವೈದ್ಯ ಪ್ರಯೋಜನ ವೈದ್ಯನ ಪ್ರಯೋಗ ಮಾಡಬೇಕು ಅಂತ. ಉಕ್ತ ಅನುಕ್ತಾಮ ದೋಷ ಸಂಗ್ರಹಾರ್ಥಂ ಸಾಮಾನ್ಯ ಚಿಕಿತ್ಸಾ ಮಹ. ಸೊ ಇಲ್ಲಿ ಉಕ್ತ ಆಮ ದೋಷ ಅಂದ್ರೆ ಉಲಸಕ ಮತ್ತು ವಿಸೂಚಕಗಳನ್ನ ಎರಡು ಹೇಳಿದ್ರು. ಅನುಕ್ತ ಅಂದ್ರೆ ಇನ್ನು ಬೇರೆ ಆಮ ರೋಗಗಳು ಯಾವ್ಯಾವ ಇದಾವೆ ಅವೆಲ್ಲವಕ್ಕೂ ಕೂಡ ಸಾಮಾನ್ಯ ಚಿಕಿತ್ಸೆ ಏನು ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಆಮ ವಿಕಾರಾಣಾಂ ಸರ್ವೇಷಾಂ ಅಜೀರ್ಣ ಅನ್ನಜಾನಾಂ ವ್ಯಾಧೀನಾಂ. ಸೊ ಆಮ ವಿಕಾರಗಳು ಯಾವುವು ಅಂತಂದ್ರೆ ಆಮದಿಂದ ಅಜೀರ್ಣದಿಂದ ಉತ್ಪನ್ನವಾಗಿರ್ತಕ್ಕಂಥ ವ್ಯಾಧಿಗಳು ಯಾವ ಇದಾವೆ ಅವೆಲ್ಲವೂ ಕೂಡ ಆಮ ವಿಕಾರ ಅಂತ ಕನಿಸುತ್ತಾರೆ. ಅಪತರ್ಪಣಾತ್ ಲಂಘನಾತ್. ಸೊ ಲಂಘನ ಅಥವಾ ಅಪತರ್ಪಣದಿಂದ ಇಲ್ಲಿ ಚಿಕಿತ್ಸೆಯನ್ನು ಕೊಡಬೇಕು. ಅಪತರ್ಪಣಂ ವಿಭಜತಿ ತ್ರಿವಿಧಂ ಇತಿ ತತ್ ಸಮೀಕ್ಷೆ ಬಲಾಧಿಕಂ ಸಮ್ಯಕ್ ಜ್ಞಾತ್ವಾ ಪ್ರಯೋಜನ.
ಸೊ ಯಾವ್ಯಾವ ಮೂರು ಚಿಕಿತ್ಸೆಗಳು, ಮೂರು ಪ್ರಕಾರವಾಗಿರ್ತಕ್ಕಂಥ ದೋಷಗಳು ಯಾವುವು, ಮೂರು ಪ್ರಕಾರವಾಗಿರ್ತಕ್ಕಂಥ ಚಿಕಿತ್ಸೆಗಳು ಯಾವುವು? ತತ್ರಾಲ್ಪೇ ಲಂಘನಂ ಪಥ್ಯಂ ಮಧ್ಯೇ ಲಂಘನ ಪಾಚನಂ ಪ್ರಭುತೆ ಶೋಧನಂ ತದ್ದಿ ಮೂಲಾದ್ ಉನ್ಮೂಲಯೇತ್ ಮಲಾನ್. ಸೊ ತತ್ರ ಅಲ್ಪೇ ಲಂಘನಂ ಪಥ್ಯಂ ಮಧ್ಯೆ ಲಂಘನ ಪಾಚನಂ ಪಥ್ಯಂ ಪ್ರಭುತೆ ಶೋಧನಂ ಪಥ್ಯಂ ಸೊ ತದ್ದಿ ಮೂಲಾದ್ ಉನ್ಮೂಲಯೇತ್ ಮಲಾನ್. ಸೊ ತತ್ರ ಅಲ್ಪೇ, ಅಲ್ಪೇ ಅಂದ್ರೆ ದೋಷೆ, ತತ್ರ ಅಲ್ಪೇ ದೋಷೆ, ಅಲ್ ದೋಷೆ ಅಂತಂದ್ರೆ ಯಾವ್ದಿಲ್ಲಿ, ಆಮೆ ದೋಷೆ, ಆಮ ದೋಷೆ. ಸೊ ಅಲ್ಪವಾಗಿರ್ತಕ್ಕಂಥ ಆಮ ದೋಷಗಳಲ್ಲಿ ಲಂಘನಂ ಪಥ್ಯಂ. ಸೊ ಲಂಘನ ಪಥ್ಯ ಅಂತಂದ್ರೆ ಪಥ್ಯ ಅನ್ನೋದು ಚಿಕಿತ್ಸೆಯ ಒಂದು ಪರ್ಯಾಯ. ಚಿಕಿತ್ಸಿತಂ ವ್ಯಾಧಿಹರಂ ಪಥ್ಯಂ ಸಾಧನಂ ಔಷಧಂ. ಸೊ ಹಾಗಾಗಿ ಇಲ್ಲಿ ಪಥ್ಯ ಅಂದ್ರೆ ಔಷಧ. ಸೊ ತತ್ರ ಅಲ್ಪೇ ಲಂಘನಂ ಪಥ್ಯಂ. ಸೊ ಲಂಘನೆ ಅಲ್ಪದೋಷ ಆಮ ದೋಷಗಳಲ್ಲಿ ಲಂಘನನೆ. ಯಾವ ರೀತಿ ಲಂಘನ ಅಂದ್ರೆ ಇಲ್ಲಿ ದಶವೈಧವಾಗಿರ್ತಕ್ಕಂಥ ಲಂಘನಗಳಿದೆ. ಇಲ್ಲಿ ಲಂಘನ ಅನ್ನೋದು ಉಪವಾಸಕ್ಕೆ ಮಾತ್ರ ಸಂಬಂಧಿಸಿದಂಥದ್ದು. ಸೊ ಇಲ್ಲಿ ಲಂಘನ ಅಂದ ತಕ್ಷಣ ಹತ್ತು ವಿಧವಾದ ಲಂಘನ ಅಂತ ಅರ್ಥ ಮಾಡ್ಕೊಳ್ಬಹುದು. ಲಂಘನ ಅಂತಂದ್ರೆ ಇಲ್ಲಿ ಕೇವಲ ಉಪವಾಸ. ಮಧ್ಯೆ ಲಂಘನ ಪಾಚನ, ಮಧ್ಯೆ ಅಂತಂದ್ರೆ ಮಧ್ಯೆ ಆಮದೋಷೆ ಅಂದ್ರೆ ಮಧ್ಯಮವಾಗಿರ್ತಕ್ಕಂಥ ಆಮದೋಷಗಳು ಇರ್ಬೇಕಾದ್ರೆ ಲಂಘನ ಪಾಚನ. ಸೊ ಲಂಘನ ಮಾಡಿಸ್ಬೇಕು, ಅದ್ರ ಜೊತೆಗೆ ಪಾಚನ ದ್ರವ್ಯಗಳನ್ನು ಕೂಡ ಉಪಯೋಗ ಮಾಡಬೇಕು. ಪ್ರಭೂತೆ ಶೋಧನಂ, ಸೊ ಪ್ರಭೂತವಾಗಿರ್ತಕ್ಕಂಥ ಆಮದೋಷಗಳು ಇರ್ಬೇಕಾದ್ರೆ ತದ್ದಿ ಮೂಲಾದ್ ಉನ್ಮೂಲೆಯ ಮಲಾನ್. ಸೊ ಪ್ರಭೂತ ದೋಷಗಳಲ್ಲಿ ಮೂಲಾದ್ ಅಂದ್ರೆ ಆ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಮೂಲ ಏನಿದೆ, ಆಮದೋಷಗಳನ್ನು ನೀಡಿದೆ, ಉನ್ಮೂಲಯೇತ್ ಅಲ್ಲಿಂದನೇ ತೆಗೆದು ಬಿಡ್ಬೇಕು ಅಂತ ಅರ್ಥ. ಸೊ ಮೂಲಾದ್ ಉನ್ಮೂಲಯೇತ್ ಮಲಾನ್. ಸೊ ಮಲ ಅಂದ್ರೆ ಆಮದೋಷಗಳನ್ನ, ಆ ಏನು ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಪ್ರಭೂತ ದೋಷಗಳಿದ್ದಾವೆ ಅವುಗಳನ್ನ ಅಲ್ಲೇ ಶಮನ ಅಥವಾ ಪಾಚನ ಮಾಡ್ದೇನೆ ಅದನ್ನ ಕಂಪ್ಲೀಟ್ ಆಗಿ ದೇಹದಿಂದನೇ ಹೊರಗಡೆ ತೆಗೆದು ಬಿಡ್ಬೇಕು ಅನ್ನೋ ಅರ್ಥದಲ್ಲಿ ಪ್ರಭೂತೇ ಆಮದೋಷೆ ಶೋಧನಂ ದದ್ಯಾತ್ ಅಂತ ಅರ್ಥ ಬರ್ತದೆ. ಸೊ ಹಾಗಾಗಿ ಮೂರು ರೀತಿಯಾಗಿರ್ತಕ್ಕಂಥ ಆಮದೋಷಗಳು, ಅಲ್ಪ ಆಮದೋಷ, ಮಧ್ಯಮ ಆಮದೋಷ, ಪ್ರಭುತ. ಸೊ ಇವುಗಳನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ ಅಂತಂದ್ರೆ, ಆ ಆಮದಲ್ಲಿ ಹೇಳಿರ್ತಕ್ಕಂಥ ಲಕ್ಷಣಗಳು ಏನೇನಿದೆ, ಸೊ ಆಮ ಲಕ್ಷಣಗಳು ಅವುಗಳನ್ನ, ಅವುಗಳ ಸಿವಿಯಾರಿಟಿಯನ್ನು ನೋಡ್ಕೊಂಡ್ಬಿಟ್ಟು, ಬಲಾಬಲಗಳನ್ನು ನೋಡ್ಕೊಂಡ್ಬಿಟ್ಟು, ಸೊ ಇಲ್ಲಿ ಮತ್ತು ಬಹುದೋಷ ಲಕ್ಷಣಗಳಂತ ಕೆಲವೊಂದಿಷ್ಟನ್ನು ಹೇಳಿದ್ದಾರೆ. ಸೊ ಬಹುದೋಷ ಲಕ್ಷಣಗಳು ಶೋಧನಕ್ಕೆ ಇಂಡಿಕೇಶನ್ ಹೇಳ್ಬೇಕಾದ್ರೆ ಬಹುದೋಷ ಲಕ್ಷಣ ಅಂತಾನು ಬರ್ತದೆ. ಸೊ ಆ ಬಹುದೋಷ ಲಕ್ಷಣಗಳಾದಿಗಳನ್ನು ನೋಡ್ಕೊಂಡ್ಬಿಟ್ಟು ಇಲ್ಲಿ ನಾವು ಯಾವ ರೀತಿಯಾಗಿರ್ತಕ್ಕಂಥ ಮೂರು ಥರದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ನೀಡಬೇಕು, ಇದರಲ್ಲಿ ಓನ್ಲಿ ಲಂಘನ ಈಸ್ ಸಫಿಷಿಯಂಟ್ ಆರ್ ಅಲಾಂಗ್ ವಿತ್ ಲಂಘನ ಪಾಚನ ಈಸ್ ಆಲ್ಸೋ ನೀಡೆಡ್, ಆರ್ ವೆದರ್ ಇಟ್ ಈಸ್ ಬೆಟರ್ ಟು ರಿಮೂವ್ ಕಂಪ್ಲೀಟ್ ಆಮದೋಷ ಫ್ರಮ್ ದೇರ್ ಪ್ಲೇಸಸ್. ಸೊ ರಿಮೂವ್ ಮಾಡ್ಬೇಕಂದ್ರೂ ಕೂಡ ಇಲ್ಲಿ ಒಂದು ಬಾಧಾ ಬರ್ತದೆ. ಹೆಂಗೆ ಅಂತಂದ್ರೆ, ಆಮದೋಷಗಳು ಕೇವಲ ಕೋಷ್ಠದಲ್ಲಿ ಇದ್ರೆ ನಾವು ಡೈರೆಕ್ಟ್ ಆಗಿ ವಮನಾದಿಗಳನ್ನ ಮಾಡ್ಬೋದು. ಸೊ ಸದ್ಯವಮನ ಸದ್ಯೋಗ ವಿರೇಚನವನ್ನು ಮಾಡ್ಬೋದು. ಯಾವಾಗ ಆಮದೋಷಗಳು ಸರ್ವ ಶರೀರದಲ್ಲಿದೆ ಆವಾಗ ನಾವು ಡೈರೆಕ್ಟ್ ಆಗಿ ಶೋಧನವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಆಗ ಅಲ್ಲಿ ಫಲಾದ ಆಮಾದ್ ರಸಾನ್ವಿವ ಅಂತ ಹೇಳ್ತಾನೆ. ಸೊ ಹನ್ಯಾತ್ ನಿಹನ್ಯಾತ್ ಫಲಾದ ಆಮಾದ್ ರಸಾನ್ವಿವ. ಸೊ ಸರ್ವ ಶರೀರಚರವಾಗಿರ್ತಕ್ಕಂಥ ಆಮದೋಷಗಳನ್ನು ನೀವು ಒಮ್ಮೆಲೆ ತೆಗಿಲಿಕ್ಕೆ ಪ್ರಯತ್ನ ಮಾಡಿದ್ರೆ, ಹೇಗೆ ನಾವು ಆಮ ಅಂದ್ರೆ ಅನ್ರೈಫಂಡ್ ಫ್ರೂಟ್ ಇಂದ ಸ್ವರಸವನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡಿದಾಗ ಆ ಕಂಪ್ಲೀಟ್ ಸ್ವರಸ ತೆಗಿಲಿಕ್ಕೂ ಆಗೋದಿಲ್ಲ, ನಾವು ಕಂಪ್ಲೀಟ್ ಫ್ರೂಟ್ ಅನ್ನೇ ಹಾಳು ಮಾಡ್ತೀವಿ, ಹಾಗೆ ಶರೀರವನ್ನ ಹಾಳು ಮಾಡೋದಾಗುತ್ತದೆ. ಸೊ ಸರ್ವ ಶರೀರಗತವಾಗಿರ್ತಕ್ಕಂಥ ಆಮ ದೋಷಗಳು, ಆಮ ವ್ಯಾಧಿಗಳು ಇದ್ದಾಗ ಅಲ್ಲಿ It's about to end, sir. Okay. Yeah. Everyone, please join back once again.